ಕೂದಲು ಬೆಳೆಯೋದು ಪ್ರಕೃತಿ, ಆದ್ರೆ ಬೆಳೆದ ಕೂದಲನ್ನು ಊರ್ಣವಾಗಿ ಕಟ್ಟಿಕೊಳ್ಳೋದಿದೆಯಲ್ಲ ಅದು ನಮ್ಮ ಸಂಸ್ಕೃತಿ. ಅಸಹ್ಯ ಮಾಡಿಕೊಳ್ಳೋದಲ್ಲ. ಅವರ ನೀವು ರಾತ್ರಿ ಹಾಲಿಗೆ ಹೆಪ್ಪು ಹಾಕ್ತಿರಲ್ಲ, ಒಂದು ಹದಕ್ಕೆ ಕಾಸ್ತಿರಿ ಹಾಲು, ಒಂದು ಹದಕ್ಕೆ ಬಂದ್ಮೇಲೆ ಹೆಪ್ಪು ಹಾಕ್ತೀರಿ. ಬೆಳಗಾಗಿ ಎದ್ದು ನೋಡಿದ್ರೆ ಎಷ್ಟು ಸೊಗಸಾದ ಮೊಸರಾಗಿರ್ತದೆ. ಕೆನೆ ಮೊಸರು ಕಡಿದ್ರಿ ಅಂದರೆ ಮಜ್ಜಿಗೆಗಿಂದ ಎದ್ದು ಬರೋ ಬೆಣ್ಣೆ ಕಾಸಿದ್ರೆ ಓಣಿ ತುಂಬ ಗಂಗಾವ್ ತುಪ್ಪ ಮಾಡ್ಯಾಳ ಅಂತ ಎಲ್ಲರಿಗೂ ಗೊತ್ತು, ಯಾರಿಗೆ ಹೇಳೋದ ಬೇಡ. ನೋಡ್ರಿ, ನೀವು ಒಂದು ಹಾಲಿಗೆ ಬರೀ ಒಂದು ಹೆಪ್ಪಿಟ್ಟ ಕಾರಣವಾಗಿ ಹಾಲು ಮೊಸರು ಆಗ್ತದೆ, ಮಜ್ಜಿಗೆ ಆಗ್ತದೆ, ಬೆಣ್ಣೆ ಆಗ್ತದೆ, ತುಪ್ಪ ಆಗ್ತದೆ. ಯವ್ವ, ನೀವು ಹಾಲಿಗೆ ಹೆಪ್ಪು ಇಡೋದ್ರ ಬಗ್ಗೆ ಒಂದು ಸ್ವಲ್ಪ ಉಪ್ಪಿಟ್ಟು ಬಿಡ್ರಿ ನೋಡೋಣ. ಹಾಲಿಗೆ ಉಪ್ಪು ಹಾಕಿಬಿಟ್ರೆ ಏನಾಕತಿ? ಹಲಾಕತಿ, ವಿಷ ಆಕತಿ, ಒಡೆದು ಹೋಗತಿ, ಕೆಟ್ಟ ಹೋಗತಿ, ಹಾಳಾಗಿ ಹೋಗತಿ. ಹಾಲಿನಂಥ ನಮ್ಮ ಬದುಕಿಗೆ ಹೆಪ್ಪಿಟ್ಕೊಳಕ್ಕೆ ಬರ್ತತಿ, ಉಪ್ಪಿಟ್ಕೊಳಕ್ಕೆ ಬರ್ತತಿ. ಹೆಪ್ಪಿಡೋದು ಬದುಕಿನ ವಿಕಾಸ ಕ್ರಮ, ಉಪ್ಪಿಡೋದು ಬದುಕಿನ ವಿಕಾರ ಕ್ರಮ, ಅದು ವಿಕೃತಿ. ನಿಮ್ಮೂರು ಶಾಲೆಯೊಳಗೆ ಮಾಸ್ತರ್ ಏನು ಕೆಲಸ ಮಾಡಕ್ ಬರ್ತಾರಪ್ಪ ಅಂದ್ರೆ ಹಾಲಿಗೆ ಹೆಪ್ಪಿಡುವಂಥ ಕೆಲಸ ಮಾಡಕತ್ತಾರ. ಹಾಲಿಗೆ ಹೆಪ್ಪಿಡುವಂಥ ಕೆಲಸ ಮಾಡಕತ್ತಾರ. 75 ವರ್ಷಗಳಷ್ಟು ಸುದೀರ್ಘ ಅವಧಿಯೊಳಗೆ ಇಷ್ಟು ಸಣ್ಣ ಊರಾಗಿ ಇಷ್ಟು ಚಂದ ನೀವು ಶಾಲೆ ಕಾಪಾಡ್ಕೊಂಡು ಬಂದಿರೋದ್ರೆ ನಿಮ್ಮ ಊರು ಮಾಸ್ತರಿಗೆ ನೀವು ಕೃತಜ್ಞರಾಗಿರ್ಬೇಕು. ಎಲ್ಲ ಮಕ್ಕಳು ಸುಧಾರಣೆ ಆಗಲಿ ಅನ್ನೋಂಥದ್ದು. ಎಷ್ಟು ಚಂದ ನಮ್ಮ ಮಕ್ಕಳನ್ನ ಎಷ್ಟು ಚಂದ ಹರಿಸ್ತೀವಿ ನೋಡ್ರಿ ನಾವು. ತೊಟ್ಲಾಗ ಮಲಗಿಸಿ ಮಕ್ಕಳನ್ನ ಜೋಗಳ ಹಾಡ್ಕೊಂತ, ಈಗ ಎಲ್ಲಿ ಬಿಟ್ರಿ ತೊಟ್ಲಾನ ಎಲ್ಲಿ ಅದ? ಮೊದಲೆಲ್ಲ ದೊಡ್ಡ ದೊಡ್ಡ ಮನಿ 8 ಅಂಕಂಡು ಪಡಸಾಲಿ ಕಲ್ಲಡಿಗೆ ತೊಟ್ಲಾ ಕಟ್ಟಿ ತೊಟ್ಲಾ ತೂಕೊಂತ. ತೊಟ್ಲಾ ತೂಗೋದಂದ್ರೆ ನಿಮ್ಗೆ ಹೇಳ್ತೀನಿ, ಒಂದು ಹಂಡೆ ನೀರು ಕಾಸೋದ್ರಪ್ಪ ಮನ್ಯಾಗ, ಒಂದು ಬಟ್ಲ ಕೊಬ್ಬರಿ ಎಣ್ಣೆ ತಗೊಳ್ಳೋದು, ಕೂಸಿನ ಮೈಗೆ ಚೋತ್ನೆ ಕೊಬ್ಬರಿ ಎಣ್ಣೆ ಸ್ನಾನ ಮಾಡಿಸೋದು. ಮೊದಲು ನೆತ್ತಿಗೆ ಎಣ್ಣೆ ಹಾಕಿ ತಿಕ್ಕಿ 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 ಒಂದು ಹಂಡೆ ನೀರು ಸುಡು ನೀರು ಎರದು ಸ್ವಚ್ಛಗೆ ಮೈ ಕೈ ಒರೆಸಿ ಬೆಳ್ಳುಳ್ಳಿ ಜಜ್ಜಿ ನೆತ್ತಿಗೆ ಹಾಕಿ ಕುಂಚಿಗೆ ಕಟ್ಟಿ ತೊಟ್ಟಲ್ದಾಗ ಮಲಗಿಸಿ ಕೌಡ್ಲೋಬನ ಹಾಕಿ ತೊಟ್ಲಾಗ ತೂಕೊಂತ ಜೋಗಳ ಹಾಡ್ಕೊಂತ ನಿಂತು ಬಿಟ್ರೆ ಕೂಸ ಯಾಕ ಅವ್ರ ಅಪ್ಸತಕ್ಕೆ ನಿದ್ದೈತಿ ಮುಖ. ಅವ್ರಿಗೆ ಏನ್ ಮಾಡೋದು? ತೊಟ್ಲನ ಇಲ್ಲ ಅಲ್ಲಿ. ಈಗೇನು ಸ್ಟ್ಯಾಂಡ್ ಇಟ್ಟು ತೂಗೋ ತೊಟ್ಲು ಬಂದ್ಬಿಟ್ಟವು. ಯಾಕ್ರವ ಸ್ಟ್ಯಾಂಡ್ ಇಟ್ಟು ತೂಗೋ ಅಲ್ಲೇ ಇಟ್ಟ ಪಟ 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 ಮತ್ತೆ ಇಟ್ಟ ತೂಗಾಕಿ ಯಾಕೆ ಇಷ್ಟು ಉದ್ದ ಜೋಗಳ ಹಾಡ್ಬೇಕು? ಅದಕ್ಕೆ ನಮ್ಮ ಮೂವರು ಶಾರ್ಟ್ ಫಾರ್ಮ್ ಜೋಗಳ ಹಾಡ್ತಾರೆ. ನೀವು ಕೇಳಿರ್ಬೇಕು, ಬಾರ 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 ಗುಬ್ಬಿ, ಬಾರ ಗುಬ್ಬಿ ಚುಹಾಚೆ ಅಂದ್ಬಿಟ್ರೆ ಮಲಗಿದ ನಾಯಿನೇ ಎದ್ದು ಓಡಿ ಬಿಡ್ಬೇಕಲ್ಲ. ಮಲಗಿದ ನಾಯಿನೇ ಜನ ಮಕ್ಕಳನ್ನೇನು ಮಲಗಿಸ್ತಾರೆ? ಜೋ ಜೋ ಲಾಲಿ, ಜೋ ಜೋ ಲಾಲಿ, ಜೋ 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 ಆಡಿ ಬಾನನ ಕಂದ ಅಂಗಾಲ ತೊಳೆದೇನ, ಆಡಿ ಬಾನನ ಕಂದ ಅಂಗಾಲ ತೊಳೆದೇನ, ತೆಂಗಿನ ಕಾಯ ತಿಳಿನೀರ, ತೆಂಗಿನ ಕಾಯ ತಿಳಿನೀರ ತಕ್ಕೊಂಡು ಬಂಗಾರ ಮೋರಿ ತೊಳೆದೇನ ಜೋ ಜೋ, ಬಂಗಾರ ಮೋರಿ ತೊಳೆದೇನ ಜೋ ಜೋ ಲಾಲಿ, ಜೋ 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 ಜೋ. ಅಳುವ ಕಂದನ ತುಟಿಯು ಹವಳದ ಕುಡಿ ಹಾಂಗ. ಹೋಲಿಕೆ ನೋಡ್ರಿ ಹೆಂಗದವ. ಅಳುವ ಕಂದನ ತುಟಿಯು ಹವಳದ ಕುಡಿ ಹಾಂಗ, ಕುಡಿ ಹುಬ್ಬು ಬೇವಿನ ಎಸಳಾಂಗ, ಕುಡಿ ಹುಬ್ಬು ಬೇವಿನ ಎಸಳಾಂಗ, ಕಣ್ಣೋಟ ಶಿವನ ಕೈಯಲಗು ಹೊಳೆದಾಂಗ ಜೋ ಜೋ, ಶಿವನ ಕೈಯಲಗು ಹೊಳೆದಾಂಗ ಜೋ ಜೋ ಲಾಲಿ, ಜೋ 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 ಜೋ. ಮಾರುದ್ದ ಹಾಸಿಗಿ ತೋಳುದ್ದ ತಲೆದಿಂಬು, ಮಾರುದ್ದ ಹಾಸಿಗಿ ತೋಳುದ್ದ ತಲೆದಿಂಬು, ಮಾಣಿಕದಂಥ ಮಗ ಮುಂದ, ಮಾಣಿಕದಂಥ ಮಗ ಮುಂದ ಇದ್ದರ ಮಾರಾಯರ ಗುಣವಿ ನನಗೇನ ಜೋ ಜೋ, ಮಾರಾಯರ ಗುಣವಿ ನನಗೇನ ಜೋ ಜೋ ಲಾಲಿ, ಜೋ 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 ಜೋ.
ಬೆಟ್ಟಕ್ಕೆ ಬಿದಿರಾಸೆ ಹೆಣ್ಣಿಗೆ ತವರಾಸೆ, ಬೆಟ್ಟಕ್ಕೆ ಬಿದಿರಾಸೆ ಹೆಣ್ಣಿಗೆ ತವರಾಸೆ, ಬಿತ್ತಿದ ಬೆಳೆಗೆ ಮಳೆಯಾಸೆ, ಬಿತ್ತಿದ ಬೆಳೆಗೆ ಮಳೆಯಾಸೆ ಕಂದಯ್ಯ ನಿನ್ನಾಸೆ ನನಗ ಅನುಗಾಲ ಜೋಜೋ, ನಿನ್ನಾಸೆ ನನಗ ಅನುಗಾಲ ಜೋಜೋ ಲಾಲಿ ಜೋ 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 ಜೋ. ಆಚಾರಕ್ಕರಸಾಗು ನೀತಿಗೆ ಪ್ರಭುವಾಗು, ಆಚಾರಕ್ಕರಸಾಗು ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡಾಮಣಿಯಾಗು, ಮಾತಿನಲ್ಲಿ ಚೂಡಾಮಣಿಯಾಗು ಕಂದಯ್ಯ ಜ್ಯೋತಿಯಾಗು, ಜಗಕ್ಕೆಲ್ಲ ಜೋ ಜೋ ಜ್ಯೋತಿಯಾಗು, ಜಗಕ್ಕೆಲ್ಲ ಜೋ ಜೋ ಲಾಲಿ ಜೋ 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 ಲಾಲಿ ಜೋ ಜೋ ಲಾಲಿ ಜೋ ಜೋ. ಅದಕ್ಕೆ ನಾ ಹೇಳಿದ್ದು ಹಿಂಗೆ ಹಾಡ್ಕೊಂತ ಕುಂತ್ರ ಕೂಸಾಕ ಅವ್ರ ಅಪ್ಸ ತೆಗ್ದಿಂದ ಎತ್ತು ಮಕ್ಕೊಂತಾನ ಅಂತ. ಅಷ್ಟು ಪ್ರೀತಿಯಿಂದ ನಮ್ಮ ಮಕ್ಕಳನ್ನ ಬೆಳೆಸ್ತೇವೆ. ಗಂಡು ಮಕ್ಕಳಂತೂ ಸರಿನೇ, ಹೆಣ್ಣು ಮಕ್ಕಳು 18-20 ವರ್ಷಗಳವರೆಗೆ ಉಣಿಸಿ ತಿನಿಸಿ ಬೆಳೆಸಿ ದೊಡ್ಡವಳನ್ನಾಗಿ ಮಾಡಿದ ಮಗಳನ್ನ ಗುರುತು ಪರಿಚಯವಿಲ್ಲದ ಯಾರದೋ ಮನೆಗೆ ಕೊಟ್ಟು ಕೈ ಬಿಟ್ಟು ಬಿಡಬೇಕು. ಇವತ್ತಿಗೆ ಇಲ್ಲಿಗೆ ನಮ್ಮ ಋಣ ತೀರ್ ಹೋಗಿಬಿಡ್ತು ಅಂತ. ನಾವು ಎಷ್ಟು ಪ್ರೀತಿಯಿಂದ ಮಕ್ಕಳನ್ನ ಹೆಣ್ಮಕ್ಳನ್ನ ಬೆಳೆಸಿದ್ರು, ಅವ್ರನ್ನ ಡಾಕ್ಟರ್ನ ಮಾಡ್ರಿ, ಇಂಜಿನಿಯರ್ ಮಾಡ್ರಿ, ಅವ್ರಿಗೆ ಏನು ನೀವು ಎಷ್ಟು ಪ್ರೀತಿಯಿಂದ ಬೆಳೆಸಿದ್ರು ನಮ್ಮ ಮನೆಯಾಗ ಇರೋರಲ್ಲ ಅಲ್ಲ. ಕೊನೆಗೆ ಒಂದು ದಿವಸ ನಮ್ಮ ಮನೆ ಬಿಟ್ಟು ಹೋಗಿರೋರು. ಸಿಕ್ಕವ್ರಿಗೆ ಕೈ ಮುಗಿದು ನನ್ನ ಮಗಳು ತವ್ರ ಮನಿ ಅಂತ ನೆನೆಸಿರಬಾರ್ದು ಅಂತ ಚಲೋ ವರ ನೋಡ್ರಿ ಮನಿ ನೋಡ್ರಿ ಅಂತ ಕೇಳಿ ಮದುವೆ ಮಾಡೋದು. ಮದುವೆ ಆದ್ಮೇಲೆ ಮಗಳು ಕಳ್ಸ ಮುಂದೆ ಹತ್ಕೊಂತ ಕುಂದ್ರೋದು. ನೋಡ್ರಿ ಹೆಣ್ಮಕ್ಳ ಜೀವನ ಎಷ್ಟು ತ್ಯಾಗಮಯ ಅಂದ್ರೆ, ಒಂದು ಸಸಿ ನೆಡ್ತೀವಿ, ಒಂದು ಗಿಡ ಆಗಿರ್ತೈತಿ, ಕಿತ್ತು ತಗೊಂಡು ಹೋಗಿ ಎಲ್ಲ ಇನ್ನೊಂದು ಕಡೆ ಹಚ್ತೀವಿ. ಎರಡು ನೆಲದ ಗುಣ ಒಂದಾಗಬೇಕು, ನೀರಿನ ಗುಣ ಒಣ್ಣಾಗಬೇಕು, ಅಂದ್ರೆ ಮರ ಹಾಕತ್ತಿ ನೆರಳಾಕತ್ತಿ, ಇಲ್ದ್ರ ಕಮರಿ ಹೋಗಿಬಿಡ್ತತಿ. ಹೆಣ್ಮಕ್ಳದ ತ್ಯಾಗನೂ ಹಂಗ, ಜವಾಬ್ದಾರಿನೂ ಹಂಗ. ಯಾರದೋ ಏನೋ ಮನೆ ತಮ್ಮ ಅವ್ರ ಮನೆ ಹೆಸರು ಹೇಳ್ಬೇಕು. ಅದಕ್ಕೆ ಹೆಣ್ಮಕ್ಳ ಕೈಯಾಗ ಆರತಿ ಕೊಟ್ಟಿರ್ತಾರಲ್ಲಮ್ಮ, ಆರತಿ ಒಳಗೆ 2 ದೀಪ ಇರ್ತಾವ. ಕಾರಣ ಏನಂದ್ರೆ, ಒಂದು ಹುಟ್ಟಿದ ಮನೆ ಬೆಳಗಕ್ಕೆ, ಇನ್ನೊಂದು ಕೊಟ್ಟ ಮನೆ ಬೆಳಗಕ್ಕೆ. 2 ಮನೆಯನ್ನು ಬೆಳಗುವ ಜವಾಬ್ದಾರಿ ಹೆಣ್ಣಿನ ಮೇಲೆ ಇರ್ತತಿ. ಗಂಡನ ಮನೆಗೆ ಹೊರಟು ನಿಂತಾಳ, ಕರಿಯಾಕ್ ಬಂದಾರ, ತಾಯಿ ಮಗಳ್ ನೋಡ್ತಾಳ, ಮಗಳ ತಾಯಿ ನೋಡ್ತಾಳ, ದುಃಖ ತಡೆದಲ್ಲ ತೆಕ್ ಹಾಕೊಂಡು ಬೋರಾಡಿ ಅಳ್ತಾವ. ಅಂಥ ಸಂದರ್ಭದಲ್ಲೂ ಕೂಡ ಹಡದ ತಾಯಿ ಮಗಳಿಗೆ ಏನ್ ಹೇಳಿ ಕಳಿಸ್ತಾಳ ಗೊತ್ತಾ? ಕರಿಸೀರಿ ಉಡಬ್ಯಾಡ ಕಡಿವಾಣ ಬಿಡಬ್ಯಾಡ, ಕರಿಸೀರಿ ಉಡಬ್ಯಾಡ ಕಡಿವಾಣ ಬಿಡಬ್ಯಾಡ, ನಡುವೋಣ್ಯಾಗ ನಗಬ್ಯಾಡ, ನಡುವೋಣ್ಯಾಗ ನಗಬ್ಯಾಡ, ನನ್ನ ಮಗಳ ತವರಿಗೆ ಮಾತು ತರಬ್ಯಾಡ. ಎಳೆಗರು ಎತ್ತಲ್ಲ ದಳವಾಯಿ ದೊರೆಯಲ್ಲ, ಎಳೆಗರು ಎತ್ತಲ್ಲ ದಳವಾಯಿ ದೊರೆಯಲ್ಲ, ಮನೆಗೆ ಬಂದಳಿಯ ಮಗನಲ್ಲ, ಮನೆಗೆ ಬಂದಳಿಯ ಮಗನಲ್ಲ, ತವರಿಗೆ ಮಾತು ತಂದೋಳು ಮಗಳಲ್ಲ, ಮಾತುಗಂಟಿ ಮಗಳಲ್ಲ, ತಾಟ್ಗಿತ್ತಿ ಸೊಸೆಯಲ್ಲ, ತೂಪರದ ಚಕ್ಕಿ ಒಲೆಗಲ್ಲ, ತೂಪರದ ಚಕ್ಕಿ ಒಲೆಗಲ್ಲ, ತವರಿಗೆ ಮಾತು ತಂದೋಳು ಮಗಳಲ್ಲ. ಅಮ್ಮ ನೀನು ಎಂದು ತವರಿಗೆ ಕೆಟ್ಟ ಹೆಸರು ತಂದೆ ಅಂದು ನಿನ್ನ ಪಾಲಿಗೆ ಮನೆ ಇಲ್ಲ ಅಂತ ತಾಯಿ ಹೇಳ್ತಾಳೆ. ಮಗಳು ಕಣ್ಣೀರು ಹಾಕೋತ ತಗೋತ ಹೊರಟು ಹೋಗಿಬಿಡ್ತಾಳೆ. ಹೆಣ್ಮಕ್ಳು ಯಾರು ಮನಸ್ಸಿಗೆ ದಯವಿಟ್ಟು ನೋವು ಮಾಡ್ಕೋಬಾರ್ದು. ಯಾಕಂದ್ರೆ ನಾನು ಈಗಿನ ಸುದ್ದಿ ಹೇಳಕತ್ತಲ್ಲ, ಸುಮ್ಮ ಹಳೆ ಸುದ್ದಿ ಹೇಳಕತ್ತೀನಿ. ಹಿಂದರ್ ಗಂಡನ ಮನೆಗೆ ಹೋಗಂದು ಹತ್ಕೊಂತ ಹೋಗಿದ್ರು ಅಂತ ಹೇಳಿದೆ. ಈಗ ಯಾರು ಹಂಗೆ ಹತ್ಕೊಂತ ಹೋಗ್ತಾರನ್ರಿ ಹೇಳ್ರಿ ನೋಡೋಣ. ಗಂಡನ ಮನೆಗೆ ಹೋಗಂದು ಹತ್ಕೊಂತ ಹೋಗ್ತಾರ, ಅವ್ರು ಹೋಗಿ ಧೈರ್ಯ ಹೇಳೋಕ್ಕಾರ, ನೀ ಅಳಬೇಡವ, ನೀ ಅಳಬೇಡ ನೋಡು, ಗಂಡನ ಮನೆಗೆ ಹೋದ ಕೂಡಲೇ ನಾ ಬೇರೆ ಮನೆ ಮಾಡೇ ನೀನು ಕರೆಸ್ಕೊಂತೀನಿ, ನೀ ಅಳಕ್ಕೆ ಹೋಗ್ಬೇಡ ಅಂತ ಹೇಳ. ಹಿಂಗೆ ಯಾಕೆ ಆಕತ್ತಿದು?
ಒಂದು ಮನೆಯೊಳಗ ಅತ್ತಿ ಮಾವ ಮಕ್ಕಳು ಪ್ರೀತಿಯಿಂದ ಎಷ್ಟು ಚಂದ ಬದುಕಿಕೊಂಡು ಬಂದಿದ್ರಲ್ಲ. ನಮ್ಮ ಜನಪದರ ಜೀವನ ನೀವು ನೋಡಿದ್ರೆ ಬರೀ ಮನುಷ್ಯರಲ್ರಿ, ಮನ್ಯಾಗ ಒಳಗೆ ಹೋದ್ರ ಅರ್ಧ ಒಂದು ಕಡೆಗೆ ದನ, ಒಂದು ಕಡೆಗೆ ಮನುಷ್ಯರ. ಎಡಗಡೆ ದನದ ಹಕ್ಕಿ, ಬಲಗಡೆ ಪಡಸಾಲಿ ಉದ್ದಕ್ಕ, ಅದ್ರ ತುಂಬಾನು ಕಾಳು ಕಡೆ ನಿಟ್ಟು ಒಟ್ಟಿರ. ಜನನ ದನನ ಕೂಡೆ ಬದುಕಿದವ್ರು ನಾವು, ತಂದೆ ತಾಯಿ ಮಕ್ಕಳು ಕೂಡಿ ಬದುಕಿದವ್ರಲ್ಲ. ಈಗ ಎಲ್ಲಿಗೆ ಪರಿಸ್ಥಿತಿ ಬಂದ್ಬಿಟ್ಟತೆ ಅಂದ್ರೆ ಒಂದ ಉಳ್ದೈತೆ ನೋಡಿ, ಇದು ನನ್ನ ಹೆಂಡತಿ ಮನೆ ರೀ, ಇದು ನನ್ನ ಮನೆ ಅಂತ ಹೇಳೋದು ಉಳ್ತದೆ. ಆಟ ತಂದೆ ಮಕ್ಕಳು ಕೂಡಿರಂಗಿಲ್ಲ, ಯಾರು ಇರಂಗಿಲ್ಲ. ಏನೈತೆ ಬಂದ್ಕೊಳ ಅತ್ತಿ ಸೊಸೆಗೂ ಅಂದ್ರೆ ಇಲಿಗೂ ಬೆಕ್ಕಿಗೆ ಬಿದ್ದಂಗೆ ಆಕೈತದ. ದಾರಿ ನೋಡಿದ್ದ ಯಾವಾಗ ಹೋದಾಳು ಅತ್ತಿ ದಾರಿನ ಯಾವಾಗ ಹೋದಾಳು ಯಪ್ಪ. ಇಬ್ರು ಅಕ್ಕಂಗ್ಯಾರನ್ನ ಒಂದ ಮನಿಗೆ ಕೊಟ್ಟಿದ್ರಿ. ಅವ್ರ ಅತ್ತಿ ಮಗ ಮನಿಗೆ ಬಂದ ಅಂದ್ರೆ ತಾನ ಊಟಕ್ಕೆ ಕೊಡ್ಬೇಕು, ಸೊಸೆಗೆ ನೀಡಕ್ ಹಸ್ತಿದ್ದಿಲ್ಲ. ಯಾಕಂದ್ರೆ ಈಕೆಯಲ್ಲಿ ಬೆಣ್ಣೆ ಹಚ್ತಾಳ ಇಲ್ಲ, ಕೆನೆ ಮೊಸರು ನೀಡ್ತಾಳ ಇಲ್ಲ. ತಾ ಊಟಕ್ಕೆ ಕೊಡಕ್ಕೆ ತಾ ಇಲ್ದ ಬೆಣ್ಣೆ ಮೊಸರು ಕೆನೆ ಮೊಸರು ಎಲ್ಲಾನು ಸಂದಕದ ಕಿಲಿ ಹಾಕೊಂಡು ಹೋಗ್ಬಿಡಕ್ಕೆ. ಒಂದ್ ದಿವ್ಸ ಸಂತದ ಕಿಲಿ ಮರೆತು ಮಂದಿ ಮನೆಗೆ ಹರಟಿ ಹೊಡ್ಯಕ್ಕೆ ಹೋಗಿತ್ತು ಮುದುಕಿ. ಗಂಡ ಬಂದ, ಅಲ್ಲೆಲ್ಲೆಲೆ ಅಂದಕ್ಕೆ, ಇದ ಹೊತ್ತ ಇನ್ನು ನನಗೆ ಸಿಗುದಿಲ್ಲ, ಇನ್ನ ಹೌದು ಅನಿಸ್ಕೋಬೇಕು ಇವತ್ತು ನಾನು ಅಂತೇಳಿ ಗಂಡನ ಕಾಲಿಗೆ ನೀರು ಕೊಡಕ್ಕೆ ಹೋದ್ಲು. ಚರಿಗೆ ಸಿಗಲಿಲ್ಲ. ಒಂದು ತುಂಬಿದ ಕೊಡ ಇತ್ತು, ತಂದ ಪಾದಕ್ಕೆ ಸುರಿ ಬಿಟ್ಲು. ಯಪ್ಪೋ ಅಂದವ, ಇದೇನಿದು ಸ್ವಾಮಿಗಳು ಹಂಗೆ ನಮ್ಮ ಪಾದಕ್ಕೆ ಕೊಡ ತಂದು ಸುರಿಬೇಡಲಿಕ್ಕೆ ಅಂತ. ಏನಿಲ್ಲ ಬರ್ರಿ ಊಟಕ್ಕೆ ಬರ್ರಿ ಅಂದ್ರು. ಅವ್ರ ಅತ್ತಿ ರೊಟ್ಟಿ ಕೊಡೋದು ನೋಡಿದ್ಲಲ್ಲ, ಈಕಿ ಬಿಸಿ ರೊಟ್ಟಿನ ಮಾಡಿದ್ಲು. ಬೆಣ್ಣೆ ಹಚ್ಚೋದು ನೋಡಿದ್ಲಲ್ರಿ, ಸಂಕದ ಕೀಲಿ ತೆಗೆದು ಬೆಣ್ಣೆ ಉಂಡಿನಾಗ ಇಟ್ಲದನ, ಮೊಸರಿನ ಗಡಿಗೆ ಸುರಿ ಬಿಟ್ಲದನ, ತಿನ್ರಿ ಅಂದ್ಲು. ಇವ ಹದಗಾರ, ಏನಿದು ವಿಶೇಷ ಐತಲ್ಲ ಇದು ಅಂದ ಅವನು ಸರಿ ಹದ ಮಾಡಿ ತಿಂತಿದ್ದ. ಅವಂಗ ಹಪ್ಪಳ ಬೇಕನ್ನಿಸ್ತು. ಹೆಂಡತಿ ಏನಂದ, ಹಪ್ಪಳ ಐತನೋ ಅಂದ. ಅಪರೂಪಕ್ಕೆ ಕೇಳ್ಯಾನ ಗಂಡ, ಇಲ್ಲ ಅಂತ ಹೆಂಗ ಅನ್ಬೇಕು. ನೋಡಿದ್ಲು ಹಪ್ಪಳ ಇದ್ದಲ್ಲ, ಹಪ್ಪಳದ ಹಿಟ್ಟಿತ್ತು, ಹಸೆ ಬಿಸಿದ ನಾದಿ ಹಪ್ಪಳ ಸುಟ್ಟು ಗಂಡಗೆ ತಿನ್ನಾಕ ಕೊಟ್ಟಿದ್ಲು. ಮುದುಕಿ ಮನೆಗೆ ಬಂದ್ಬಿಡ್ತೈತೆ. ಬಂದು ನೋಡ್ತಾಳ, ಎರಡು ಅರಗಿಣಿ ಮರಗಿಣಿ ಅಡುಗೆ ಮನೆಯಾಗ ಚಕ್ಕಂದ ಆಡ್ಕೊಂತ ಕುಂತಾವ. ಅದು ನೋಡಿ ಹೊಟ್ಟ್ಯಾಗ ನಮ್ಮನೆ ಖಾರ ಕಲಿಸ್ದಂಗೆ ಆಗಿಬಿಡ್ತು. ಅಯ್ಯಯ್ಯೋ, ಈ ಮನ್ಯಾಗ ಹೇಳೋರನ್ನವ್ರಿಲ್ಲ, ಕೇಳೋರನ್ನವ್ರಿಲ್ಲ, ಒಂದಿತ್ತು ಒಂದಿಲ್ಲ ಅಂತ ಬಾಳೆ ಮಾಡಿ ಮನೆ ಮುಂದಕ್ಕೆ ತಂದಿದ್ನಿ. ಈ ಮನೆಗೆ ಹೆಗಣ್ ಹತ್ತಿದಂಗೆ ಆಗೈತಿ, ಯಾರ್ದು ಹಾಳಾಗಿ ಹೋದ್ರೆ ನನಗೇನಾಗ್ಬೇಕಾಯ್ತು ಅಂತ ಒಂದ ಸವನ ಮುದುಕಿ ಹೊಡ್ಕೊಳಕ್. ಮಗ ಏನು ವಿಚಾರ ಮಾಡಿದ, ಗಂಡು ಮಕ್ಕಳು ಬಲಿ ಪಜಿತ್ರಿ, ತಾಯಿ ಮಾತು ಮೀರಂಗಿಲ್ಲ, ಹೆಂಡತಿ ಮಾತು ಮೀರಂಗಿಲ್ಲ. ತಾಯಿ ಏನಾರ ಅಂದಿಯ ಮಂದಿ ಅಲ್ಲಲೇ ತಮ್ಮ, ಹಡದ ತಾಯಿ ತಂದೆ ಸುಳ್ಳು ಮಾಡಿ ಬಂದೈತೆ ಆ ಹುಡುಗಿ, ತಾಯಿ ಮಗನ ಕೂಡಿ ಉರಿಸ್ತಿರಲ್ಲೇ ಆ ಹುಡುಗಿನ ಅಂತಾರೆ. ಇನ್ನು ತಾಯಿಗೆ ಏನಾರ ಅಂದಿಯ ತಮ್ಮ, ಹೆಂಡತಿ ಮಂದಿ ಆಡಿದನ ಆಗಿಲ್ಲ, ಸುರುವಾತನ ಆಗ್ಲಿ ಅಂತಾರೆ. ತಾಯಿಗೂ ಏನನ್ನಂಗಿಲ್ಲ, ಹೆಂಡತಿಗೂ ಏನನ್ನಂಗಿಲ್ಲ. ಗಂಡ ಮಕ್ಳಿಗೆ ಬಲಿ ಪಜಿತ್ರಿ, ಒಳ್ಳಾಗ ಸಿಕ್ಕಂಗೆ ಆಗಿಬಿಟ್ಟಿರ್ತೈತಿ. ಒಂದು ಮನೆ ಒಣಕಿ ತಗೊಂಡು ಕೂತಿದ್ರೆ ಹೆಂಗೆ ಹಾಕದಂಗೆ. ಅವ ಭಾಳ ಶೆಣೆ ಇದ್ದ. ಏನಂದ, ನಮ್ಮವ್ವ ಏನು ಮಾಡ್ಯಾಳ, ಹಾಳು ಮಾಡಬೇಡ್ರಿ ಅಂತಾಳೆ. ನನ್ನ ಹೆಂಡ್ತಿ ಏನು ಮಾಡ್ಯಾಳ, ಗಂಡ ಉಣ್ಲಿ ಅಂತ ಸ್ವಲ್ಪ ಹೆಚ್ಚಿಗೆ ನೀಡ್ಯಾಳ. ಮತ್ತು ಹೆಂಡ್ತಿದ್ದು ತಪ್ಪಿಲ್ಲ, ತಾಯಿದು ತಪ್ಪಿಲ್ಲ, ಮತ್ತು ಯಾರು ತಪ್ಪು, ತಿಂದವ ನಾನು, ನಂದವ ಅಂದು ವಿಚಾರ ಮಾಡಿ ಮ್ಯಾಕೆದ್ದನ್ರಿ. ಮ್ಯಾಕೆದ್ದು ಮುಸುರುಗೈಲೆ ಹೆಂಡ್ತಿ ರೊಟ್ಟಿ ಹಿಡಿದು ದರ ಎಳ್ಕೊಂಡ್ಬಂದು ದೇವ್ರ ಕೊಲೆಗೆ ಒಗದ ದೊಡ್ಡ ಅಗಳಿತ್ತು, ಬಾಗಿಲ ಮುಚ್ಚೋದೊಂದು ಕೈಯಾಗಿ ತಗೊಂಡು ಅವ್ರವ್ಗೆ ಹೇಳ್ದ, ಯವ್ವ ನಿನಗೆ ಇವಕ್ಕಿ ಕೇಳ್ದೆ ಇವತ್ತು ಹಿಂಗೆ ಯಾವಾಗ ಮಾಡ್ಯಾಳ ಅಂದ ಮ್ಯಾಗ ನನ್ನ ಕೈಯಾಗ ಉಳಿದ ಹಂಗಾರ ಅಂದಿದ್ದು. ದೇವ್ರ ಮನೆ ಬಾಗಿಲ ಮುಚ್ಚಿದ್ದು, ಅಗಳಿ ತಗೊಂಡು ನಿಮಗೆ ಹೇಳ್ತೀನಿ, ಹೇರಿದ್ದ ಆಕಿ ಲಬ್ ಬಡ್ಕೊಳಕಿ. ಹೊರಗೆ ಮುದುಕಿ ಗಾಬರಾಯಿಸ್ಬಿಡ್ತು. ಯಪ್ಪ ತಮ್ಮ, ಮಂದಿ ಮನೆ ಹುಡುಗಿ ಹೋಗ್ಲಿ ಬಿಡಯಪ್ಪ, ಆದ್ರೆ ಏನು ಮಾಡೈತಿ, ನೀವು ಉಣ್ಲಿ ಅಂತ ನೀಡೈತಿ, ಕೊಂದಿಗಿಂದಿ ಎಲ್ಲಿ ಅಪವಾದ ಅನ್ನಕ್ಕೆ. ಒಳಗೆ ಗಂಡ ಎಂತ ಇಬ್ಬರಿಗೆ ನಗಿ ತಡಿವಲ್ದರಿ ಅವ್ರಿಗೆ ಏನಾಗಿಬಿಟ್ಟಿತ್ತು ಅಂದ್ರೆ, ಬಾಗಿಲಾಗ ಮುಚ್ಚಿದ್ದಲ್ಲಿ ಅವ ಆ ದೇವರ ಮನ್ಯಾಗ ದೊಡ್ಡದ ಹಳ್ಳಿ ಅಂಡಿಗಿತ್ತು. ಹೆಂಡತಿಗೆ ಏನಂದ, ಈ ಅಗಳಿ ತಗೊಂಡು ನಾನು ಅಂಡಿಗೆ ಹೇರ್ತನೋ, ನೀ ಕೈ ತಗೊಂಡು ಬಾಯಿಗೆ ಹಚ್ಚು ಅಂದ. ಇವ ಹೇರವ ಹಾಕಿ ಲಬ್ ಹೊಡ್ಕೊಳಕ್ಕೆ ಹೊರಗೆ ಮುದುಕಿ ಗಾಬರಿ, ಶಪ್ಪ ಹೋಗಿ ಬಿಡ ನನ್ನ ಮಗನ ಕೊಂದಗಿಂದಿ ಅಂತ ಹಾಕಿ ಅಂದ್ಕೊಳ್ಳಿ. ಇವ ಈಟ ಬಾಗಿಲ ಮಾಡಿ ಗೋಣ ಹೊರಗೆ ಹಾಕಿ, ಯವ್ವ ನೀ ಸುಮ್ಮನೆ ಇರ್ಬೇಕು ನೋಡಿ, ನಿನಗೆ ಹೇಳ್ದೆ ಕೇಳ್ದೆ ಇವತ್ತಿಕ್ಕಿ ಹಿಂಗೆ ಯಾವಾಗ ಮಾಡ್ಯಾಳ ಅಂದಾಗ ನನ್ನ ಕೈ ಉಳಿದ ಹಂಗಾರ ಅಂತಿದ್ದು. ದೇವ್ರ ಮನೆ ಬಾಗಿಲ ಮುಚ್ಚಿದ್ದು, ಅಗಳಿ ತಗೊಂಡು ಹೇರಿದ್ದ ಲಬ್ ಹೌದು ನೋಡಿ ನನ್ನ ಮಗ ಅನ್ಲ. ಅಯ್ಯ ನನ್ನ ಗಂಡ ಅಂದ್ರೆ ಹಿಂಗಿರ್ಬೇಕು ಅಂತ ಆಕೆ ಅನ್ಲ. ತಾಯಿಗೆ ತಕ್ಕ ಮಗ ಅದ, ಹೆಂಡತಿ ಪ್ರೀತಿನ ಉಳಿಸ್ಕೊಂಡ. ಎಲ್ಲ ಸಂದರ್ಭದಲ್ಲಿ ಎಲ್ಲರಿಗೂ ಇದು ಎಲ್ಲಿ ಸಾಧ್ಯ ಆಕತ್ರಿ, ಹೌದಾ? ಅದ್ರ ಸಲುವಾಗಿ ಒಂದು ಗಾದೆ ಮಾತಾಯ್ತು, ನೀವು ಕೇಳಿರ್ಬೇಕು. ಹಪ್ಪಳ ಮಾಡ್ಯಾಳ ಹದ ಹಾಕಿ, ಗಂಡ ಹೊಡೆದಾನ ಕದ ಹಾಕಿ ಅಂತ. ಹಪ್ಪಳ ಮಾಡ್ಯಾಳ ಹದ ಹಾಕಿ, ಗಂಡ ಹೊಡೆದಾನ ಕದ ಹಾಕಿ.
ಹದ ಹಾಕಿ ಹಪ್ಪಳ ಮಾಡಿದ್ರೆ ಗಂಡ ಯಾಕೆ ಕದ ಹಾಕಿ ಹೊಡಿಬೇಕು? ಕದ ತೆಗೆದು ಹೊಡೆದ್ರೆ ಬಂಡವಾಳ ಬಯಲಿಗೆ ಬೀಳ್ತಿತ್ತು. ಅದಕ್ಕೆ ಕದ ಮುಚ್ಚಿ ಹೊಡೆದಿದ್ದಾವ. ಇಷ್ಟು ಸಾಮರಸ್ಯ ಗಂಡ ಹೆಂಡ್ರ ನಡುವೆ ಇರ್ತಾವ. ಒಂದೊಂದ್ಸಲ ಭಾಳ ಚಂದ ಪಂಕಿ ಮಾಡ್ಕೊಂಡು ಬದುಕಿರ್ತಾವೆ. ಅಷ್ಟಾದ್ರೂ ಅತ್ತಿಗೆ ಸೊಸಿಗೂ ಅನ್ನೋದು ಕೂಡಿ ಇರ್ಬೇಕು ಅನ್ನೋದು ಬರೋದನ್ನೇ ಇಲ್ಲ. ಅವಾಗ ದಾರಿ ಕಾಯ್ಕೋತು ಯಾವಾಗ ಹೋದಳನ್ನ ನಿಮಗೆ ಹೇಳ್ತೇನೆ. ಕಡೆಗೆ ಒಂದು ದಿವಸ ಅತ್ತಿ ಶಿವನ ಪಾದ ಸೇರಿಲ್ರಿ. ಎಡವತ್ತನೇ ಸತ್ತು ಬಿಟ್ರು. ಮುಂಜಾನೆ ಸತ್ರ ಹೊತ್ತು ಮುಳೋದ್ರಾಗ ಮಣ್ಣು ಮಾಡ್ತಾರೆ. ಎಡವತ್ತನೇ ಸತ್ತು ಬಿಟ್ರೆ ಬೆಳತಾನೆ ಹೆಣೆ ಕಾಯ್ಬೇಕಲ್ರಿ. ಮೊದಲ ಸತ್ತದ್ದು ಖುಷಿಯಾಗಿರ್ತೈತಿ, ಬೆಳತಾನ ಅಳಬೇಕು. ಇದ್ರಿ ಕೂತ್ಕೊಂಡು ಸ್ವಸ್ಥರಿ ಇಬ್ರು ಹೆಂಗ ಆಕತಿ. ಹಾಲಲ್ಲಾನ ಹಂಡೆ ಕುಡ್ದಷ್ಟು ಹಾಲು ಕುಡ್ದಷ್ಟು ಖುಷಿಯಾಗಿರ್ತೈತಿ ಒಳಗೆ. ಆದ್ರೆ ಅಳಬೇಕು ಮಂದಿ ಮುಂದೆ. ಅವ್ರ ಖುಷಿತಿ ಅಂತಂದು. ಅದಕ್ಕೆ ನಮ್ಮಲ್ಲಿ ವ್ಯವಸ್ಥೆನೂ ಭಾಳ ಚಂದ ಮಾಡಿರ್ತಾರೆ. ಒಳಗೆ ಹೆಣ ಕುಂದ್ರಿಸಿ ಇದರ ಸ್ವಸ್ಥರು ಕುಂತಿರ್ತಾರೆ. ಎಷ್ಟೊತ್ತು ಅಳಬೇಕು ಅವರು. ಅದಕ್ಕೆ ಹೊರಗೆ ಒಂದು ಹಲಿಗೆಯವ್ರನ್ನ ಸಜ್ಜು ಮಾಡಿರ್ತಾರೆ. ಹಲಿಗೆ ಹೊಡೆಯವ್ರನ್ನ ಸಜ್ಜು ಮಾಡಿರ್ತಾರೆ. ಯಾರು ಊರಿಂದ ಹೊಸಬ್ರು ಬಂದರು ಅಂದ್ಕೊಳ್ಳಿ ಅಷ್ಟು ದೂರ ಅವ್ರು ಇರೋ ಮುಂದನೇ ಝಟ್ ಜಡೆಣಕ ಅಂತ ಶುರು ಮಾಡ್ತಾನೆ. ಒಳಗ್ಲಾರಿಗೆ ಗೊತ್ತು ಯಾರ ಹೊಸಬ್ರು ಬಂದರು ಕೈ ತೊಗೊಂಡು ಬಾಯಿಗೆ ಹಚ್ಚ್ರಿ ಅಂತ. ಅವಾಗ ಇವ್ರು ಸ್ವಾಟಿ ತಿವ್ದು ಅತ್ತಿಗೆ ಹೊಡ್ಕೊಳಕ್ ಶುರುವ. ಅವರು ಬಂದವ್ರು ಅವರು ಹೊಡ್ಕೊಳಕ್ ಶುರುವ. ಏಟತ್ತು ಹೊಡ್ಕೊಂತಾರೆ. ಯವ್ವ ಅಳಬಾಡಬೇ ನೀನು ಹಂಗ ಹೇಳು ಅನ್ನೋದಾಗ ಬಂದವ್ರು ಹಳಬರಾಕ್ಕಾರ, ಸುಮ್ಮನಾಕ್ಕಾರ. ಮತ್ತೆ ಬೇರೆದವ್ರು ಬರ್ತಾರ, ಮತ್ತೆ ಹಲಿಗೆ ಮತ್ತೆ ಹೊಡ್ಕೊಳ್ಳೋದು. ಹಿಂಗ ನಡೆದಿತ್ತು ಬೆಳತನ. ಏನಾಗ್ಬಿಡ್ತು, ಇವರು ಎಡವತ್ನಾಗ ಬೇರೆ ಸತ್ತಾಳ. ಇಬ್ರು ಹರಿಯೋದು ಸ್ವಸ್ಥರು. ಹೊಟ್ಟೆ ಬಿಡತ್ತೆ. ಹೊಟ್ಟೆ ಸತಿ ಒಬ್ಬಕ್ಕೆ ತಡೆಯೋದಾಗ್ಲಿಲ್ಲ. ಏನು ಮಾಡ್ಬೇಕಿನ್ನ ಅಂತ ಹೇಳಿ ಹತ್ಕೊಂತ ಹಿಂದಕ್ಕೆ ಸರ್ಕೊಂತ ಅಡಿಗೆ ಮನೆಗೆ ಹೋಗ್ಬಿಟ್ಟಿದ್ರು. ಅಡಿಗೆ ಮನೆಗೆ ಹೋದ್ಲು. ಒಗ್ಗರಣೆ ವಾಸನೆ ಅಂತೂ ಎಬ್ಸಂಗಿದ್ದಿದ್ದಲ್ಲ. ರೈತರ ಮನೆ ಚಲೋದ ಕೆನೆ ಮೊಸರಿತ್ತು. ಒಂದಿಷ್ಟು ಅವಲಕ್ಕಿ ತಗೊಂಡ್ಲು. ಒಂದು ಬೋಗಣ್ಯಾಗ ಅವಲಕ್ಕಿ ಹಾಕಿ ಕೆನೆ ಮೊಸರು ಹಾಕಿ ಒಂದಿಷ್ಟು ಪುಟಾಣಿ ಚಟ್ನಿ ಇತ್ತು ಹಾಕಿ ಹವಣಿಸಿರು ಹದ ಮಾಡಿ ಕಲಿಸಿ ಇನ್ನೇನು ಹಿಂಗೆ ಹೊಡಿಬೇಕು ಅಂತಿದ್ಲು. ಹೊರಗೆ ಝಟ್ ಜಟಣಕ ಹಲಿಗೆ ಸಪ್ಪಳು ಕೇಳಕ್ಕೈ ಯಪ್ಪೋ ಅಂದ್ಲಕ್ಕಿ. ಇಟ್ಟಕ್ಕೆ ಒಂದು ಅರಿಬಿ ತಗೊಂಡು ಬರೋವರ ಕೈ ಒರೆಸ್ಕೊಂಡು ಅಲ್ಲಿಂದನೂ ಹೊಡ್ಕೊಂತ ಬಂದು ಹಂಗೆ ಹೊಡ್ಕೊಂತ ಬಂದು ಯವ್ವ ಹಿಂಗೆ ಹತ್ತದ. ಅವ್ರ ತಂಗಿಗೆ ಸಂಶಯ ಬಂತು. ನಮ್ಮಕ್ಕ ಯಾಕೆ ಎದ್ದು ಹೋಗಿದ್ಲು ಒಳಗ, ಏನಾಯ್ತಿದಾಗ? ಆಕೆ ಹತ್ಕೊಂತ ಅವ್ರ ಕೂಡ ಮಾತಾಡ್ತಿದ್ಲಲ್ಲ. ಈಕೆ ಗೊತ್ತಾಗದಂಗ ಹತ್ಕೊಂತ ಹಿಂದಕ್ಕೆ ಸರ್ಕೊಂತ ಈಕೆ ಅಡಿಗೆ ಮನೆಗೆ ಬಂದ್ಬಿಟ್ಲ್ರಿ. ಬಂದು ನೋಡ್ತಾಳ, ಅವಲಕ್ಕಿ ಮೊಸರು ಕಲಿಸಿಟ್ಟಿದ್ದು ಬೋಗಾಣಿ ರೆಡಿ ಐತಿ. ಯಪ್ಪ ಅಂದ್ಲಕ್ಕಿ, ಇಂಥ ಹೊತ್ತ ನನಗೇನು ಸಿಗುದಿಲ್ಲ ಅಂದ್ಲಕ್ಕಿ. ಆ ಕಡೆ ಈ ಕಡೆ ನೋಡಿದ್ಲು. ನಿಮ್ಗೆ ಹೇಳ್ತೀನಿ, ಬೋಗಾಣಿ ಸೆರಗ್ನಾಗ ಮುಚ್ಕೊಂಡು ಗಬ ಹೊಡ್ತಾ ಒಂದು ಚರಿಗೆ ನೀರು ಗಟ ಕುಡಿದು ಕೆಳಗಿಡ್ಬೇಕಂತಿದ್ಲು. ಝಟ್ ಜಡಣಕ ಹೊರಗೆ ಅವಲಕ್ಕಿ ಮೊಸರು ಹೊಡೆದು ಗಟ್ಟಿ ಆಗಿಬಿಟ್ಟಿದ್ಲಲ್ಲ. ಎರಡು ಕೈಲ ಹೊಡ್ಕೊಂತ ಬಂದು ಹಂಗ ಹೊಡ್ಕೊಂತ ಬಂದು ಕುಂತ ಜನ ನೋಡಿದವ್ರು ಏನು ಬಡ್ಕೊಂತವ ಪಾಪ ಅಕ್ಕ ತಂಗಿ ಏನು ಬಡ್ಕೊಂತವ, ಸ್ವಸ್ಥರಿದ್ರೆ ಹಿಂಗಿರ್ಬೇಕು ಅಂತ ಮಂದಿ ಅನ್ನೋರು. ಇಷ್ಟಾತು ಬಂದವ್ರು ಹಳಬರಾದ್ರು. ಈಕಿಗೆ ಅವಲಕ್ಕಿ ಮೊಸರು ಕಲಿಸಿಟ್ಟು ಬಂದಿದ್ದಿಲ್ಲ. ಲಕ್ಷ್ಯ ಆ ಕಡೆಗೆ ಇತ್ತು. ಹತ್ಕೊಂತ ಹಿಂದಕ್ಕೆ ಹೋದ್ ನೋಡ್ತಾಳ, ಖಾಲಿ ಬೋಗಾಣಿ. ಹೊಟ್ಟೆ ಹಸ್ತದೊಂದು ಖಾಲಿ ಬೋಗಾಣಿ ಅದೊಂದು. ಇದ್ರ ಮ್ಯಾಗ ಮತ್ತೆ ಹಲಿಗೆ ಹೊಡ್ಯಾಕತ್ಬಿಟ್ಟಾವ ಹೊರಗೆ ಝಟ್ ಜಡಣಕ ಅಂತ ಹೇಳಿ. ನಿಮಗೆ ಖರೇನ ಹೇಳ್ತೀನಿ, ಸಂಕಟ ಬಿದ್ದು ಹಿಂಗ ಹೊಯ್ಕೊಂತ ಬಂದ್ಲಕ್ಕಿ. ಹೊಯ್ಕೊಂತ ಬಂದು ಅವ್ರ ಅತ್ತಿ ಸ್ವಾಟಿ ತೆಗೆದು ಕೈ ಬಂದು ತುತ್ತು ಬಾಯಿಗೆ ಬರಲಿಲ್ಲ. ಯವ್ವ ಕೈಗೆ ಬಂದು ತುತ್ತು ಬಾಯಿಗೆ ಬರಲಿಲ್ಲ. ಇದ್ರಿ ಕೂತ್ಕೊಂಡಾಕೆ ಅವ್ರ ತಂಗಿ, ಯಾರಾರ ಮಾಡಿದ್ದು ಯಾರಾರ ತಿಂತವ. ಯವ್ವ ಯಾರಾರ ತಿಂತವ. ಮಂದಿ ಅಂದ್ರು, ನೋಡು ಪಾಪ ಅತ್ತಿ ಇಷ್ಟು ದಿವಸ ದುಡ್ದು ಗಟ್ಟಿತ್ತು, ಈಗ ಚಂದಾಗಿ ಕುತ್ಕೊಂಡು ಉಣ್ಣಾವತಿ ಸತ್ತು ಹೋತು. ಇನ್ನೊಂದು 4 ದಿವಸ ಇರ್ಲಿಲ್ಲ ಅಂತ ನೋಡು ಸ್ವಸ್ಥರು. ಇಂಥ ಸ್ವಸ್ಥರು ಸಿಕ್ಕರನ್ನ ಯಾರ್ಯಾರಂತ ಜನ ಅನ್ನೋರು. ಈಕೆ ಅನ್ನಕ್ಕೆ ಕೈ ಬಂದು ತುತ್ತು ಬಾಯಿಗೆ ಬರಲಿಲ್ಲ ಅಂದ್ಕೊಡ್ಲಿ, ಎಕ್ಕ ನೀ ಮಾಡಿದ್ ನಾ ತಿನ್ನೆ ಅಂತ ಹಾಕಿ. ನೀ ಮಾಡಿದ್ ಯಾರ ಮಾಡಿದ್ದು ತಿಂತವ ಅಂತ ಹಾಕಿ. ನೋಡ್ರಿ, ಎಲ್ಲಿ ಮನುಷ್ಯನಿಗೆ ಪ್ರೇಮ ಪ್ರೀತಿ ಅನ್ನೋದಿರೋದಿಲ್ಲ, ಅಲ್ಲಿ ಎಲ್ಲದು ಯಾವ್ದು ಅದರಲ್ಲಿ ಎಂದೂ ಸುಖ, ಯಾರಿಗೆ ಎಂದೂ ಸುಖ ಅದರೊಳಗೆ ಸಿಗೋದಿಲ್ಲ. ಅದಕ್ಕೆ ಪ್ರೀತಿಯಿಂದ ಅತ್ತಿಗೆ ಮಾವನಿಗೆ ಅವರು ಮಗಳು ಅಂತ ತಿಳಿಯುವಂಥ ಅವ್ರಿಗೆ ವಿಶಾಲ ಭಾವನೆ, ತಾಯಿ ತಂದಿತ್ತೆ ಅಂತ ತಿಳಿಯುವಂಥ ವಿಶಾಲ ಭಾವನೆ ಇವರಿಗೆ. ಅಲ್ರಿ, ಗಂಡ ಹೆಂಡತಿ ಚಂದಾಗಿ ಬಾಳ ಮಾಡಿದ್ರೆ ಹಡದ ತಾಯಿ ತವ್ರ ಮನೆಗೆ ಕರೆಯಾಕೆ ಬಂದ್ರೆ ಹೋಗಂಗ ಅನಿಸೋದಿಲ್ಲ. ಒಬ್ಬ ತಾಯಿ ಬಂದು ಮಗಳು ಕರೆದ್ರೆ ಗಂಡನ ಕೇಳ್ತೇನೆ ಅಂದ್ಲಕ್ಕೆ. ಗಂಡನಂದ್ರೆ ಗಂಡ ಏನು ಹೇಳ್ಬೇಕ್ರಿ? ಕಮಲದ ಹೂ ನಿನ್ನ ಕಾಣದೇ ಇರಲಾರೆ,
ಕಮಲದ ಹೂ ನಿನ್ನ ಕಾಣದೇ ಇರಲಾರೆ, ಮಲ್ಲಿಗೆ ಮಾಯೆ ಬಿಡಲಾರೆ, ಮಲ್ಲಿಗೆ ಮಾಯೆ ಬಿಡಲಾರೆ, ಕೇದಗಿ ಕೇದಗಿ ಗರಿ ನಿನ್ನ ನಗಲೇ ಇರಲಾರೆ. ಹಾಸಿಗೆ ಹಾಸ್ಯಂದ ಮಲ್ಲಿಗೆ ಸೂಚಂದ್ರ, ಬ್ಯಾಸತ್ರ ಮಡದಿ ಮಲಗೆಂದ, ಬ್ಯಾಸತ್ರ ಮಡದಿ ಮಲಗೆಂದ, ನನ್ನ ಗಂಡ ತನ ನೋಡಿ ತವರ ಮರಿಯಂದ. ಅಲ್ಲಿ ಅವನ ಗಂಡ ಹಿಂಗ ಅಂದ್ಮ್ಯಾಗ ಇನ್ನೇನು ಮಾಡೋದು, ಆಸೆ ಹೊತ್ಕೊಂಡು ಸುಮ್ಮನೆ ಮಕ್ಕೊಂಡು ಮುಂಜಾನೆ ಎದ್ದವ್ರವು ಅಂದ್ಲು, ಯವ್ವ ಹೋಗನ ತವ್ರ ಮನೆಗೆ ಅಂದ್ಲು. ಅಂದ್ರೆ ಮಗಳೇ ನನ್ನ ಮಕ್ರಿ ಅವ ಹಚ್ಚಡದ ಪದರಾಗ ಅಚ್ಚ ಮಲ್ಲಿಗೆ ಹೂವ, ಬಿಚ್ಚಿ ನನೆ ಮೇಲೆ ಒಗೆವಂತರ ಆಯರನ, ಬಿಟ್ಟು ಹೆಂಗ ಬರಲ್ಲ ಹೇಳಿದವ ಅಯ್ಯ ನಮ್ಮವ್ವ. ಈಗೇನ ಚಂದಾಗಿ ಬಾಳೆ ಮಾಡಿರಿ, ನಾಳೆ ಸಣ್ಣ ಪುಟ್ಟ ಕಾರಣಕ್ಕೆ ಕರಿಲಾರದು ಬಂದು ತವ್ರ ಮನೆಯಾಗ ಪಟ್ಟು ಹಿಡಿದು ಕುಂತಂದ್ರೆ ಯಾರು ಕೆಟ್ಟ ಹೆಸರು ತರಕೆವ ನೀನು? ಇವನ್ ಮತ್ತೊಂದು ತವ್ರ ಮನೆಯವರು ನಾವು ಬಡವರು ಅಂತ ಬರೋದಿಲ್ಲ ಅಂತೇನ ಅಂದ್ಲು. ಯಾಕೆ ಹಂಗಂತೀವ? ಅವ ಹುಣ್ಣಿಮೆ ರಾತ್ರಿ ಅಂಗಳದಾಗ ಕೂತ್ಕೊಂಡು ಮಲ್ಲಿ ಕುಡಿಸೋ ಮುಂದೆ ಚಂದಪ್ಪ ನೋಡಿ ದೃಷ್ಟಿ ಬಿಟ್ಗಿಟ್ಟಾರಂತ ಸೆರಗ ಮರಿ ಮಾಡಿ ಹಾಲು ಉಣಿಸಿ ಬೆಳೆಸಿದ ತಾಯಿ ನನ್ನ. ಆ ತವರು ನಾನು ಬರಿತೇನಮ್ಮ. ಹಾಲುಂಡ ತವರಿಗೆ ಏನೆಂದು ಹಾಡಲಿ, ಹೊಳೆ ದಂಡಿಲಿರುವ ಕುರ್ಕಿಯ ಕುಡಿ ಹಾಂಗ ಹಬ್ಬಲೇ ನಿಮ್ಮ ರಸಬಳಿ. ಹಳ್ಳದ ದಂಡನ ಕರಿಕೆ ಕುಡಿ ನಟಮಟ ಸಿಕ್ಕಿರ್ತತಿ. ನನ್ನ ತವ್ರ ಮನೆಯನ್ನೋದಷ್ಟು ಭದ್ರ ಆಗ್ಬೇಕು. ಗಂಡಂದೇನು ಮಾತು ಹೋದೈತೆ, ನಡಿ ಹೋಗೋಣ ಅಂದ್. ಅವ್ನ ಗಂಡಗೆ ಗೊತ್ತಾತಿ ನೀಕಿ ನಿಲ್ಲೋದಿಲ್ಲ ಅನ್ನೋದು. ಅದಕ್ಕೆ ಹೇಳಿದೆ ಭಾಳ ದಿವ್ಸ ನಿಲ್ಬೇಡ, ಹಿಂಗೆ ಹೋಗಿ ಹಿಂಗೆ ಬಂದು ಬಿಡು ಅಂದ. ತಾಯಿ ಮಗಳು ಒಂದಾಗಿ ತವ್ರ ಮನೆ ದಾರಿ ಹಿಡಿದು ಹೋಗಿಬಿಟ್ರೆ ದೊಡ್ಡ ಮನುಷ್ಯ ಹೆಂಡತಿ ಕಳಿಸೋ ಮುಟ್ಟ ಕಳಿಸಿದ್ನ. ಮನೆ ಒಂದು ಮನೆ ಬಣ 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 ಬಣ, ಎಲ್ಲಾರು ಬಳಿ ಸಪ್ಪಳಾಗಬೇಕು, ಗರಗ್ನ ಹೊಳ್ಳಿ ನೋಡ. ಮಂದಿ ಹೆಣ್ಮಕ್ಳು ಹಿಂಗ್ಯಾಕೆ ನೋಡ್ತಾನೆ ಅನ್ಬೇಕು. ಪಾಡಲ್ ತೆಗಿಯೋದು ಅಂದ ಎಲ್ಲರೂ ಹೊಡಿಸಿಕೊಳ್ಳೋ ಲೆಕ್ಕಿದ, ಬೇಡ ಬೇಡ ಅಂತ ಬಂದು ಕಟ್ಟಿ ಹಿಡಿದು ಕುಂತಿದ್ದ. ಎದುರಿಗೆ ಮನೆ ಹೆಣ್ಮಗಳು ನೀರಿಗೆ ಹೊಂಟಿದ್ಲು, ಮಾರೆಲ್ಲ ನೀಟಾಗಿತ್ತು. ತಮ್ಮ ಯಾಕ ಮಾರಿ ಸಣ್ಣ ಮಾಡಿಯಲ್ಲ ಅಂದ್. ಅಡಿಗೆಯ ಮನೆಯಾಗ ಮಡದಿಯ ಸುಳಿವಿಲ್ಲ, ಅಡಿಗೆ ಬಾಯಿಗೆ ರುಚಿ ಇಲ್ಲ ಹಡೆದವ, ಮಡದಿ ತವ್ರಿಗೆ ಹೋಗ್ಯಾಳ. ಏನು ಹುಚ್ಚದೆ ಅಪ್ಪ ಅನ್ಲಕ್ಕೆ, ಯಾ ಕಾಲದಾಗ ಅದಿದು ಅಂತನ ಹೇಳಿ ತವ್ರ ಮನೆಗೆ ಹೋದ್ರೆ ಸೆಟ್ಕೊಂಡ್ ಕುಂದಿರ್ತಾ, ಏ ಹುಚ್ಚ ಆಕಿನ ಮುಂದಲ್ ಬಸ್ಸಿಗೆ ಕಳಿಸ್ಬೇಕಪ್ಪ, ಹಿಂದಲ್ ಬಸ್ ಹತ್ಕೊಂಡು ಹೋಗಿ ಬಿಡ್ಬೇಕು ಅಂದ್ಲಕ್ಕೆ. ಭಾಳ ಮಂದಿ ಹಿಂದ್ಗುಂಡೆ ಬೆನ ತಗೊಂಡು ಹೋಗಾರ ಭಾಳ ಮಂದಿ ಇರ್ತಾರೆ. ಈ ತೊಗರಿ ತಿಪ್ಪನಂತ ಒಬ್ಬವ ಬಂದ, ಹೇಳ್ತಿ ತವ್ರ ಮನೆ ಹೋಗಿದ್ದು ಬೆನ್ನತ್ಕೊಂಡು ಬಂದ. ಅವ್ರ ಅತ್ತಿಗೆ ಭಾಳ ಖುಷಿ ಆಗಿಬಿಡ್ತು ಹಳೆಯ ಬಂದದ್ದು. ಹೊಸ ಹಳೆಯ ಅಂದ್ಕೂಡ್ಲೆ ಗೋಧಿ ಹುಗ್ಗಿನ ಮಾಡಿಬಿಟ್ಲ ಆಕಿ. ಗೋಧಿ ಹುಗ್ಗಿ ಮ್ಯಾಗ ಭಾಳ ಜೀವ ಇವ, ಗೊತ್ತಿದ್ದಕ್ಕೆ ಗೋಧಿ ಹುಗ್ಗಿ ಮಾಡಿದ್ಲು. ಆದ್ರೆ ಅವ್ರ ಅತ್ತಿ ತುಪ್ಪದ ಮ್ಯಾಗ ಭಾಳ ಮಾಯಿದ್ಲು, ಸೂಜಲೆ ತುಪ್ಪ ನೆಡಕ್ಕೆ. ಇವ ನೋಡಿ ಆ ದೊಡ್ಡದೊಂದು ಕಂಚಿನ ಗಂಗಾಳದಾಗ ಗೋಧಿ ಹುಗ್ಗಿ ನಿಡಿಸ್ಕೊಂಡಾನ. ನಡು ಸರ್ಕಾರಿ ಒಡ್ಡ ಹಾಕಿದಂಗೆ ಗೋಧಿ ಹುಗ್ಗಿ ಒಡ್ಡ ಹಾಕ್ಯಾನ ನಾನು. ಅಂದ್ರೆ ಒಂದು ಕಡೆ ಹಾಲು ನಡೆಸ್ಕೋಬೇಕು, ಒಂದು ಕಡೆ ತುಪ್ಪ ನಡೆಸ್ಕೋಬೇಕು. ಆಕಿ ನೋಡಿ ಆ ಸೂಜಿಲೆ ತುಪ್ಪ ನೆಡಕ್ಕೆ ಕಾಸಾಕಿಟ್ಟಿದ್ಲು, ತಂದ್ಲು ಲೆಕ್ಕ ತಪ್ಪು ಬಿಡ್ತಾಕೀಗ. ಈಟ ತುಪ್ಪ ನೆಡಕ್ಕೆ ಹೋದ್ಲು, ಗಿಂಡೆ ತುಪ್ಪ ಓಟು ಹೊತ್ಕೊಂಡು ಅಳಿಯಂತ ಆಟ್ನಾಗ ಬಿದ್ದು ಬಿಡ್ತತಿ. ಯಪ್ಪೋ ತುಪ್ಪ ಹೋತೋ ಯಪ್ಪ, ಹೋತೋ ಯಪ್ಪ ತುಪ್ಪ ಹೋತೋ. ಸಂಕಟಾತು, ಏನ್ ಮಾಡ್ಬೇಕು ಅಂದ್ಲ. ಬತ್ತಿಗೆಟ್ರ ಚಿಂತೆಲ್ಲ, ಇವಂಗ ಒಬ್ಬವಂಗ ಬಿಡಬಾರ್ದು ಅದನ್ನ, ಇವನ್ ಜೊತೆಗೆ ನಾನು ಊಟ ಮಾಡಬೇಕು ಅಂದ ಅಳಿಯಾಗ ಏನಂದ್ಲು, ಏ ತಮ್ಮ ದಿನಾನ ಮಕ್ಳ ಜೊತೆಗೆ ಊಟ ಮಾಡಿ ರೂಢಿಯಪ್ಪ ನಮಗ. ಮಕ್ಕಳಂದ್ರೆ ಬೇರೆ ಅಲ್ಲ, ಹಳೆಯ ಅಂದ್ರೆ ಬೇರೆ ಅಲ್ಲ, ನಾನು ನಿನ್ನ ಜೊತೆಗೆ ಊಟ ಮಾಡ್ತೀನಿ ಅಂದ. ಯಾರು ಬೇಡ ಅಂತಾರತ್ತೇವ, ಕುಂದ್ರ ನೀನು ಅಂದ. ಕುಂತ್ಕೊಳ್ಳಿ ನಿಮಗೆ ಹೇಳ್ತೀನಿ, ಕತೆ ಹೇಳಕ್ ಶುರು ಮಾಡಿದ್ಲು. ಏತಮ್ಮ ನಿನ್ನ ಯಾ ನಮನಿ ಮಳೆ ಹೊಡಿತಪ್ಪ, ನಮ್ಮ ಹೊಲ ನೋಡಿ ಇಲ್ಲ ಸರ್ಕಾರಿ ಒಡ್ಡ ಹಾಕಿದ್ದು, ಶೇಂಗಾ ಬಿತ್ತೀವಿ, ಕೊಳತ್ ಹೊಕ್ಕಿತ್ತು, ಮನ್ಯಾಗ ಗಂಡಸರಿಲ್ಲ. ನಾನ ತಗೊಂಡು ಬಾಯಗುದ್ಲಿನ ಹೋಗಿ ಒಡ್ನ್ಯಾಗ ಹಿಂಗ ಹರಿ ಮಾಡಿ ಬಂದ್ಬಿಟ್ಟಿತ್ತಮ್ಮ ಅಂತೇಳಿ ಗೋಧಿ ಹುಗ್ಗಿ ಒಡ್ನ್ಯಾಗ ಬಳ್ಳ ಹಾಕಿ ಹಿಂಗೆ ಹರಿ ಮಾಡಿಬಿಟ್ಟಿತ್ತು. ಯಾವಾಗ ಗೋಧಿ ಹುಗ್ಗಿ ಒಡ್ನ್ಯಾಗ ಬಳ್ಳ ಹಾಕಿ ಹರಿ ಮಾಡಿದ್ಲು, ಅತ್ತಿ ಕಡೆಗೆ ಇದ್ದದ್ದು ಅಳಿಯನ್ ಕಡೆಗೆ ಇದ್ದು ತುಪ್ಪೋಟ ಹರಿದು ಅತ್ತಿ ಕಡೆಗೆ ಬಂದು ಅಲ್ಲಿ ಅಂದವ. ನಮ್ಮ ಮತ್ತಿ ತುಪ್ಪಕ್ಕೆ ಲೆಕ್ಕ ಇಟ್ಟಾಳ. ಬಾನಿನ ಮಾಡ್ತೀನಿ ಅಂದ ಉಲ್ಟಾ ಕತೆ ಹೇಳಿದನ್ರಿ ಅವ. ಅತ್ತವ ನಾ ನಿನ್ನೆನೆ 3 ಬರವಬೆ, ನಿನಗೆ ಹೇಳ್ತೇನೆ, ನಾ 3 ಕತ್ರಿ ನೋಡಿಲ್ಲ, 4 ರಸ್ತಾ ಒಂದೇ ಕಡೆ ಕೂಡ್ತವ. ಯವ್ವ ಈ ಕಡೆ ಒಂದು ಟ್ರಕ್ ಬಂತವ, ಈ ಕಡೆ ಒಂದು ಬಸ್ ಬಂತು, ಈ ಕಡೆಯಿಂದ ಒಂದು ಜೀಪ್ ಬಂತು, ಈ ಕಡೆಯಿಂದ ಒಂದು ಕಾರ್ ಬಂತು. ಯವ್ವ ನಿನಗೆ ಹೇಳ್ತೇನೆ, ಒಂದಕ್ಕೊಂದು ಡಿಕ್ಕಿ ಹೊಡೆದು ಬಿಟ್ರೆ ಗಿಜಿ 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 ಗಿಜಿ. ಆ ಗೋಧಿ ಹುಗ್ಗಿ ಓಟ ತುಪ್ಪದಾಗ ಕಲಿಸ್ಬಿಟ್ಟದ, ಗಿಜಿ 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 ಗಿಜಿ. ಹೌದಂತಮ್ಮ ಅನ್ಲಕ್ಕೆ. ಯಪ್ಪ ನನಗೆ ನೆನಪಿಲ್ಲ, ಶುಕ್ರವಾರ ಇವತ್ತು ಒಪ್ಪತ್ತದೆ, ನಾನು ಉಣ್ಣಂಗಿಲ್ಲ, ನೀವು ಉಣ್ಣೆಪ್ಪ ಅಂತ. ಇಷ್ಟು ಬೆರಿಕಿರ್ತಾರ.
ಊಟ ಅಂದ್ರೆ ಒಂದೊಂದು ಊಟಕ್ಕೆ ಒಂದೊಂದು ದಿವಸ ಜಗನೇ ಬಿಡೋಲ್ಲ, 4 ದಿವಸ. ನಮ್ಮ ಊಟನ ಹಂಗಿರ್ತಾವ್ರಿ. ಈಗೂ ಬಂದ ಊಟ ಯಾರ್ದಾರು ಮದುವೆಗೆ ಹೋದಂದ್ರೆ ಏನ್ರಿ ಊಟಕ್ಕೆ ಏನು ಮಾಡಿಸಿದ್ರು? 2 ಸ್ವೀಟ್ ಮಾಡಿಸಿದ್ರಂತ. ಏನು ಮಾಡಿಸಿದ್ರಂತ? ಗೋಲಿ ಗುಂಡಾದಟ್ಟು ಒಂದು ಡ್ರೈ ಜಾಮೂನ್, ಒಂದು ದೌಡಿಗೆ ಸಾಲಾಟ, ಒಂದು ಹಲ್ಪಿ, 2 ಸ್ವೀಟ್ ಇವು. ನಮ್ಮ ಊಟ ಅಂದ್ರೆ ಹೆಂಗ್ರಿ? ದೊಡ್ಡದೊಂದು ತಾಬಂಡಿ ಗೋಧಿ ಹುಗ್ಗಿ, ಅದ್ರ ತುಂಬ ಸುಡು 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 ಹುಗ್ಗಿ, ಇಷ್ಟಾಕನ ಹೆರತುಪ್ಪ, ಗಟ್ಟಿನ ಹಾಲು ಹಾಕಿ ಹವಣಸಿರು ಹದ ಮಾಡಿ ಸ್ವರ್ರ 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 ಹೊಡ್ಕಾಯ ಹಿಂಗೆ ಕೈ ಹಿಡಿದು ಸ್ವರ್ರ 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 ಹೊಡ್ಯಾಕತ್ತಿ ಬಿಟ್ರೆ ಮುಂಗೈ ಗುಂಟ ಜೋರ ಬಾರ ಕೆಳಗೆ ಇಳಿತಿರ್ಬೇಕು. ಹಿಂಗೆ ಗೋಧಿ ಹಿಂಗೆ ಕೆಳಗಿಡೆ ಮುಂದೆ ಹಿಂಗೆ ಮ್ಯಾಕ್ ನೆಕ್ಬೇಕು, ಹಿಂಗೆ ಮ್ಯಾಕ್ ನೆಕ್ಬೇಕು. ಹಿಂಗೆ ಒಂದು 3 ತಾಟ ಗೋಧಿ ಹುಗ್ಗಿ ಹೊಡೆದು ಬಿಟ್ರೆ ಹೊಟ್ಟೆ ಹಸ್ತತಿ ಅನ್ಬೋದನ್. ನಮ್ಮನೆ ಅವ ಜಗನ ಬಿಡ್ಲಿಲ್ಲ. 4 ದಿನದ ಹೊತ್ತ ಹೇಳ್ತಂದ್ಲು, ಓಣ್ಯಾಗ ಒಂದು ನಮ್ಮನೆ ಮಾತಾಡಕತ್ತಾರೆ, ಊರಿಗೆ ಹೋಗ್ರಿ ಅಂದ್ಲು. ಇಬ್ರು ಕೂಡಿ ಹೋಗೋಣ ಅಂದ. ಇಲ್ಲ ಇವತ್ತು ಹೋಗ್ರಿ, ನಾನು ನಾಳೆ ಬರ್ತೀನಿ, ಬರೋ ಮುಂದೆ ಬೇಸನ್ ಉಂಡಿ ಮಾಡ್ಕೊಂಬರ್ತೀನಿ ಅಂದಲ್ರಿಪ್ಪ. ಬರ್ಬೇಕು ನೋಡಂಗಾರ ಅಂತ. ಬರ್ತೀನಿ ಹೋಗ್ರಿ. ಊರಿಗೆ ಬಂದ ನಿಮ್ಮ ಊರಾಗ ಹೆಂಗೆ ಕಾರ್ಯಕ್ರಮ ಐತೆ ಹಿಂಗೆ ಏನೋ ಒಂದು ಕಾರ್ಯಕ್ರಮ ಇತ್ತು. ಬಂದು ನಡುವ ಹಿಂಗೆ ಕುಂತ ಕಾರ್ಯಕ್ರಮ ಶುರುವಾತು. ಇವ ಕನಸಿನ ಲೋಕದಾಗ ಹೋಗ್ಬಿಟ್ಟ. ಕನಸಿನಾಗ ಹೆಂಡತಿ ಊರಿಂದ ಬಂದಂಗಾತ, ಡಬ್ಬೆನ ಉಂಡಿ ತೆಗೆದು ಬಾಯಾಗಿ ಇಟ್ಟಂಗಾತ, ಕಸಕ್ಕನ ಕಚ್ಚಿಬಿಟ್ಟ. ಮುಂದೆ ಕುಂತಾವ ಸರ್ದಂತ ಕಪಾಳ ಹೊಡೆದು ಬಿಟ್ರೆ ಬೋಳೆ ಎತ್ತಿ ಬಿದ್ದುಬಿಟ್ಟಿದ್ದ. ಎದ್ದು ಕುಂತ ತಲೆ ಜಾಡಿಸಿ ನೋಡ್ತಾನೆ, ಎಲ್ಲಿ ಕುಂತೀನಿ ಅನ್ನೋದ ಖಬರ್ ತೆಪ್ಪಿ ಹೋಗ್ಬಿಟ್ಟಿರ್ತಾನೆ. ಅದು ಏನಾಗ್ಬಿಟ್ಟಿತ್ತು ಅಂದ್ರಿ, ಮುಂದೆ ಕುಂತವನು ಕುತ್ತಿಗೆ ಮ್ಯಾಗ ಒಂದು ವಾಳದ ಗಂಟಿರ್ತ, ಆ ವಾಳದ ಗಂಟಿಗೆ ಬಾಯಿ ಹಾಕಿಬಿಟ್ಟಿದ್ದ. ಇವ ಯಾವಾಗ ವಾಳದ ಗಂಟು ಕಡ್ದ, ಅವ ಹೊಟ್ಟಾಗ ಸಂಟ ಬಿದ್ದು ಸರ್ದು ನಿಂತು ಹೊಡೆದು ಬಿಟ್ರೆ ನಿಮಗೆ ಹೇಳ್ತೀನಿ ಸಾಯತನ ಉಂಡಿ ಅಂದಿರಬಾರ್ದು, ಆ ನಮ್ಮನೆ ಹೊಡಿಸ್ಕೊಂಡಿದ್ದು. ಇಷ್ಟು ಮೆತ್ತಾಗೈತು, 1 ದಿನ ಉಂಡಿ ಅಂದಿರಬಾರ್ದು, ಆ ನಮ್ಮನೆ ಹೊಡಿಸ್ಕೊಂಡು. ಹಂಗ ಹೆಂಡತಿ ತವ್ರ ಮನೆಗೆ ಕಳಿಸಿ ಹೋದಂಥವ್ರು ಫಜೀತಿ ಪ್ರಸಂಗ ಹಿಂಗಿರ್ತಾವ. ಆ ಹೆಣ್ಮಗಳು ಹೇಳಿದ್ಲು, ನೀನು ಹೇಳ್ತಿ ಪುಣ್ಯ ಮಾಡ್ಯಾಳಪ್ಪ, ನಮ್ಮನ್ನ ಯಾರು ಕರಿಬೇಕು ಅಂದ್ಲು. ಯಾಕವಾ ಇದು ನಿನ್ನ ತವ್ರ ಮನೆ ಅಲ್ಲ ಅನ್ನೋ ಅಂದ. ಯಪ್ಪ ಹಾಗಂತ ಬಾಳೆ ಮಾಡಿವೆ ಅನ್ಕೋಂತ ಪಾಪ ಹೊಳೆ ನೀರಿಗೆ ಹೋಗ್ಬಿಡು. ಹೊಳೆ ನೀರು ತುಂಬ ಮುಂದೆ ದುಃಖ ತಡಿಲಿಲ್ಲ. ಯಾರ ಮುಂದೆ ಹೇಳ್ಬೇಕು ತಮ್ಮ ದುಃಖ? ಯಾರ ಮುಂದೆ ಹೇಳ್ಬೇಕು? ಆ ಹರಿಯೋ ನೀರಿಗೆ ಹೇಳ್ತಾಳ, ಹೊಳೆ ನೀರಿಗೆ ಹೇಳ್ತಾಳ, ಅಮ್ಮ ತಾಯಿ ಗಂಗಮ್ಮ, ನೀನು ನನ್ನ ತವರವ್ರ ಮುಂದೆ ಹಾಗೆ ಹರಿದು ಹೋಗ್ತೇ ತಾಯಿ. ನಮ್ಮವ್ವ ಹೊಳೆ ನೀರಿಗೆ ಬರ್ತಾಳ, ನೆನಪು ಮಾಡ್ಬೇ ಮಗಳು ನೆನೆಸ್ ಹೋಗನ್ನ. ನಮ್ಮ ಅಣ್ಣ ಎತ್ತುಗಳು ಮೈ ತೊಳೆಯಕ್ಕೆ ಬಂದಿರ್ತಾರ, ನೆನಪು ಮಾಡ್ಬೇಕು ತಂಗಿ ನೆನೆಸ್ತಾಳೆ, ಕರ್ಕೊಂಡು ಹೋಗನ್ನ ಅನ್ಕೊಂತ ನಿಂತತಿ. ಪಾಪ ಕಾಲು ಜಾರ ನೀರಾಗಿ ತೇಲ್ಕೊಂಡು ಹೋಗ್ಬಿಡ್ತು. ಅಣ್ಣ ಹೊಳೆ ನೀರಿಗೆ ಬಂದಾನ, ನೀರು ತುಂಬಕ್ಕೊಂತ ಕೈ ಹಾಕಿರ್ ತಂಗಿ ಹೆಣನ ಬಂದತ್ತ ಅವ್ರ ಮನೆ ಹಬ್ಬ ಮಾಡಕ್. ತಂಗಿ ಹೆಣ ಹೆಗಲಿಗೆ ಹಾಕೊಂಡು ಓಡೋಡಿ ಬಂದ. ಅವ್ವ ತಂಗಿ ಬಂದಾಳವ ಹಬ್ಬ ಮಾಡಕ್ಕವ. ಯಾವ ತಂಗಿ ಆ ಮನೆಗೆ ಬಂದು ನಕ್ಕು ನಲಿಬೇಕಾಗಿತ್ತು. ಆ ತಂಗಿ ಹೆಣ ಸಿಂಗಾರ ಮಾಡಿ ಗೋಡೆ ಕುಂದಿಸಿ ಬೋರಾಡಿ ಅಳಬೇಕಾದಂಥ ಪರಿಸ್ಥಿತಿ ಅವ್ರಿಗೆ ಬಂತು. ಅದಕ್ಕೆ ತಾಯಿ ಇಲ್ಲದ ತವರಿಗೆ ಹೋಗ್ಬಾರ್ದಂತ ಪಾಪ ಹೆಣ್ಮಕ್ಳು ಕಣ್ಣೀರು ಹಾಕ್ತಾವ. ಹಡೆದಮ್ಮ ಇದ್ದಾಗ ನಡುಮ ನೀ ನನಗಿತ್ತ, ಹಡೆದಮ್ಮ ಇದ್ದಾಗ ನಡುಮ ನೀ ನನಗಿತ್ತ, ಕಡಗದ ಕೈಯ ಸೊಸೆ ಬಂದು, ಕಡಗದ ಕೈಯ ಸೊಸೆ ಬಂದು ನಡೆವಾಗ ತುದಿಗಟ್ಟಿ ನನಗ ಎರವಾಯ್ತ. ಅಣ್ಣನ ಹೆಂಡತಿ ಕಣ್ಣಿಗೆ ಒಳ್ಳೆವಳು, ಅಣ್ಣನ ಹೆಂಡತಿ ಕಣ್ಣಿಗೆ ಒಳ್ಳೆವಳು, ಸುಣ್ಣದ ನೀರ ಒಲಿ ಮುಂದ, ಸುಣ್ಣದ ನೀರ ಒಲಿ ಮುಂದ ಇಟ್ಟಕೊಂಡು ಎಮ್ಮೆಯ ಹಾಲೆಂದು ಬಡಿಸಾಳ. ದಂಡಿಗೆ ಹೋದಣ್ಣ ದುಂಡು ಮಲ್ಲಿಗೆ ತಂದ, ತಂಗಿ ಕೇಳುತ್ತೆ ತಡಿಯಂದ, ತಂಗಿ ಕೇಳುತ್ತೆ ತಡಿಯಂದ, ನನ್ನಣ್ಣ ಮಡದೆ ಕೇಳುತ್ತೆ ಮುಡಿಯಂದ. ಗಂಜಿಯ ಕುಡಿದರು ಗಂಡನ ಮನಿಲೇಸು, ಅಂದಣದ ಮ್ಯಾಲ ಚೌರವ ಸಾರಿದರು, ಹಂಗಿನ ತವರ ಮನಿ ಸಾಕು. ಎಂದೆಂದು ನಾನೇನ್ ಮನೆಗೆ ಬರಬಾರ್ದು ಅಂತ ತಾಯಿ ಕಣ್ಣೀರು ಹಾಕ್ತಾಳೆ. ಒಂದು ಮಾತು ಮಾತ್ರ ಸತ್ಯ, ಯಾವ ಅಣ್ಣ ತಮ್ಮಂದರು ಒಡ ಹುಟ್ಟಿದ ಅಕ್ಕಂಗಿಯರ ಕಣ್ಣಾಗ ನೀರು ತರಿಸ್ತಾರ, ಅವರ ಜೀವನ ಮಾತ್ರ ಇನ್ನೆಂದು ಉದ್ಧಾರ ಆಗೋದಿಲ್ಲ. ನಡೆದ ಒಂದು ಸತ್ಯ ಘಟನೆ, ನಾನು ಎಲ್ಲಿ ಹೋದಲ್ಲೆಲ್ಲ ಇದನ್ನು ಹೇಳ್ತೀನಿ. ರಾಶಿ ಮಾಡಿದ ಮೇಲೆ ಜೋಳದ ರಾಶಿ ಮಾಡ್ತಿದ್ವಲ್ಲ, ಮೊದಲನೇ ಬಂಡಿ ಜೋಳ ತಂದು ಹಾಗೆ ಹಾಕೋ ಮುಂದೆ ಒಡ ಹುಟ್ಟಿದ ಅಕ್ಕಂಗರ ಕಡೆಯಿಂದ ಬಂಡಿ ಪೂಜೆ ಮಾಡಿಸ್ತಿದ್ರು. ಬಂಡಿ ಪೂಜೆ ಮಾಡಿದ ತಂಗಿ ಉಡಿ ಉಟ್ಟಬೇಕು, ಅಣ್ಣ ಉಡಿ ಒಳಗೆ ಜೋಳ ಹಾಕಬೇಕು,
ಉಡಿ ತುಂಬಿದ ತಂಗಿ ನಕ್ಕು ಬಿಟ್ಲಂದ್ರೆ ಅಣ್ಣನ ಬದುಕು ವರ್ಷದುದ್ದಕ್ಕೂ ನಕ್ಕಂತ ಹೋಗ್ಬಿಡ್ಬೇಕು. ಒಂದ್ಸಾರಿ ತಂಗಿ ಅಂತಾಳ, ಅಣ್ಣ ನನಗೆ ಜೋಳ ಕೊಡಪ್ಪ. ಕೊಟ್ಟಿನಲ್ವ ಅಂತ, ಇನ್ನಷ್ಟು ಕೊಡು ಅಣ್ಣ. ಯಾಕೋ ಸುಮ್ಮನಾಗ್ಬಿಟ್ಟ, ಯಾಕೋ ನಮ್ಮಣ್ಣ ಸುಮ್ಮನಾದ ಅಂತ ಪಾಪ ಕಣ್ಣೀರು ಹಾಕ್ಕೊಂಡು ತನ್ನ ಮನೆಗೆ ಹೋತು. 2 ತಿಂಗಳು ಕಳೆದ ಮೇಲೆ ಮನೆಗೆ ಬಳಸಾಕ ಜೋಳ ಬೇಕಾದ್ರು. ಅಣ್ಣ ಹಗೆ ತೆಗೆದು ನೋಡ್ತಾನ, 80 ಚೀಲ ಜೋಳ ಹಿಡಿಯುವಂತ ಹಗೆ ಅರ್ಧಕ್ಕರ್ಧ ಖಾಲಿಯಾಗಿ ಹೋಗಿಬಿಟ್ಟಿತ್ತು. ಹಗೆ ತೆಗೆದಿಲ್ಲ, ಜೋಳ ಬಳಸಿಲ್ಲ, ಹಗೆದಾಗ ಜೋಳ ಇಲ್ಲ, ಮತ್ತೆ ಎಲ್ಲಿ ಹೋಗ್ಯಾವ? 80 ಚೀಲ ಹಿಡಿಯೋ ಹಗೆ ಅರ್ಧ ಹಗೆ ಖಾಲಿಯಾಗಿತ್ತು. ಮಕ್ಕಳಿಗೆ ಹೇಳಿದ, ತಮ್ಮ ಹಗೆ ಮುಚ್ಚಿಬಿಡ್ರಿ ಅನ್ನ. ಹಗೆ ಮುಚ್ಚಿಸಿ ಸೀದಾ ನೇಕಾರ ಮನೆಗೆ ಹೋಗಿ ಒಂದು 7 ಹೂವಿನ ಸೀರೆನೇ ಯಾಕೆ ಹಾಕಿ ತಂಗಿ ಊರಿಗೆ ಹೋಗಿ ತಂಗಿ ಕರ್ಕೊಂಡು ಬಂದು ತೋರಿಸ್ತಾನ. ಅಮ್ಮ ನೋಡುವ ಸೀರೆ ಹೆಂಗೈತಿ ಅಂತ. ಅಣ್ಣ ಭಾಳ ಚಂದ ಐತಿಪ್ಪ, ಅತ್ತಿಗೆ ಮುಂಗ್ ತಂದಿಗೆ? ಇಲ್ವಾ, ನಿನಗೆ ತಂದೇನೆ. ಹಾಕಿದುಂಗೂರ ಸವೆದವ ಆದ ಮುಕ್ಕಿಗೆ ಶರಣು, ಗೋಧಿ ಕಲ್ಲಿಗೆ ಶರಣು, ಆದ ಮುಕ್ಕಿಗೆ ಶರಣು, ಗೋಧಿ ಕಲ್ಲಿಗೆ ಶರಣು. ಓಂ ನಮ ಶಿವಗ ಶಿವ ಶರಣು, ಓಂ ನಮ ಶಿವಗ ಶಿವ ಶರಣು ಮಲ್ಲಯ್ಯ, ನಿಮ್ಮ ಪಾದಕ್ಕ ನಮ ಶರಣೋ, ನಿಮ್ಮ ಪಾದಕ್ಕ ನಮ ಶರಣೋ. ನೀರುದು 3 ದಿವಸ ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ, ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ. ಕೆನ ಅನ್ನುತ್ತಾರ, ಮಣ್ಣಾಗ ಹೋಳುತ್ತಾರ, ಚಟ್ಟ ಕಟ್ಟುತ್ತಾರ, ನಿನ್ನ ಸುಟ್ಟು ಹಾಕುತ್ತಾರ. ಒಳಿತು ಮಾಡು ಮನಸ ನೀರುದು 3 ದಿವಸ, ಒಳಿತು ಮಾಡು ಮನಸ ನೀರುದು 3 ದಿವಸ. ಮಾನವ ಜನ್ಮ ದೊಡ್ಡದಲ್ಲ, ಮಾನವೀಯತೆ ದೊಡ್ಡದು. ದಯೆ ದೊಡ್ಡದಲ್ಲ, ಧರ್ಮ ದೊಡ್ಡದಲ್ಲ, ದಯೆ ದೊಡ್ಡದು ಅಂತಕ್ಕಂಥ ಸುಂದರವಾಗಿರ್ತಕ್ಕಂಥ ಗೀತೆ. 3 ದಿನದ ಸಂತೆ ನಗು ನಗುತ್ತಾ ಮಾಡಬೇಕು, ದ್ವೇಷವೆಂಬ ಕಂತೆ ನೀನು ಸುಟ್ಟು ಹಾಕಬೇಕು. 3 ದಿನದ ಸಂತೆ ನಗು ನಗುತ್ತಾ ಮಾಡಬೇಕು, ದ್ವೇಷವೆಂಬ ಕಂತೆ ನೀನು ಸುಟ್ಟು ಹಾಕಬೇಕು. ಪ್ರೀತಿ ಪ್ರೇಮ ಹಂಚಿ ನೀ ಹೋಗಬೇಕು ಅಲ್ಲಿ, ಸತ್ತ ಮೇಲೂ ನಿನಗೆ ಹೆಸರು ಉಂಟು ಇಲ್ಲಿ. ಪ್ರೀತಿ ಪ್ರೇಮ ಹಂಚಿ ನೀ ಹೋಗಬೇಕು ಅಲ್ಲಿ, ಸತ್ತ ಮೇಲೂ ನಿನಗೆ ಹೆಸರು ಉಂಟು ಇಲ್ಲಿ. ಭೂಮಿಯಲ್ಲಿರೋದು ಬಾಡಿಗೆ ಮನೆಯಾಗೆ ಮ್ಯಾಗೆ ಹೋಗಬೇಕು, ನಮ್ಮ ಸ್ವಂತ ಮನೆಗೆ ಬರಲು ಏನು ತಂದೆ, ಬರದು ಏನು ಹಿಂದೆ. ಒಳಿತು ಮಾಡೋ ಮನುಷ್ಯ ನೀ ಇರೋದು 3 ದಿವಸ, ಒಳಿತು ಮಾಡೋ ಮನುಷ್ಯ ನೀ ಇರೋದು 3 ದಿವಸ. ಸ್ವರ್ಗ ನರಕ ಎಲ್ಲ ಮೇಲಿಲ್ಲ ಕೇಳು ಜನಕ, ಇಲ್ಲೇ ಕಾಣಬೇಕು ಹೆಸರಿರೋ ಕೊನೆ ತನಕ. ಸ್ವರ್ಗ ನರಕ ಎಲ್ಲ ಮೇಲಿಲ್ಲ ಕೇಳು ಜನಕ, ಇಲ್ಲೇ ಕಾಣಬೇಕು ಉಸಿರಿರೋ ಕೊನೆ ತನಕ. ನಾನು ನಾನು ಎಂದು ನೀ ಮೆರೆಯಬೇಡ ಮೂಢ, ನಾನು ಎಂಬುವುದು ಮಣ್ಣು ಮರೆತು ಹೋಗಬೇಡ. ನಾನು ನಾನು ಎಂದು ನೀ ಮೆರೆಯಬೇಡ ಮೂಢ, ನಾನು ಎಂಬುವುದು ಮಣ್ಣು ಮರೆತು ಹೋಗಬೇಡ. ದ್ವೇಷವೆಂಬ ವಿಷವ
ಕುಡಿಯಬ್ಯಾಡ ಮೂಢ ಪ್ರೀತಿ ಅಮೃತವ ಒಮ್ಮೆ ಸವಿದು ನೋಡ ಅದೇ ಸ್ವರ್ಗ ಕೀಳ ಮನುಜನಾಗಿ ಬಾಳ ಒಳಿತು ಮಾಡೋ ಮನಸ ನೀ ಇರುದು 3 ದಿವಸ ಒಳಿತು ಮಾಡೋ ಮನಸ ನೀ ಇರುದು 3 ದಿವಸ ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ ಹೆಣ ಅನ್ನುತ್ತಾರ ಮಣ್ಣಾಗ ಹೋಳುತ್ತಾರ ಚಟ್ಟ ಕಟ್ಟುತ್ತಾರ ನಿನ್ನ ಸುಟ್ಟು ಹಾಕುತ್ತಾರ ಒಳಿತು ಮಾಡೋ ಮನ್ಸ ನೀರದು 3 ದಿವಸ ಒಳಿತು ಮಾಡೋ ಮನ್ಸ ನೀರದು 3 ದಿವಸ ಧನ್ಯವಾದಗಳು. ತೆಗೆದ ಹೇ ಹೇ ಹುಟ್ಟಿದ್ದರೆ ಕನ್ನಡ ನಾಡು ಹುಟ್ಟಬೇಕು ಬಿಟ್ಟಿದ್ದರೆ ಕನ್ನಡ ಬಣ್ಣ ಬಿಟ್ಟಬೇಕು ಮತ್ತು ಕೆತ್ತು ಚಂಟಕ ಬಂಡಿ ಇದು ವಿಧಿಯೋಡಿಸುವ ಬಂಡಿ ಹೊತ್ತು ಕೆತ್ತು ಚಂಟಕ ಬಂಡಿ ವಿಧಿಯಾನ ತಾಡಿಸುವ ಬಂಡಿ ಹುಟ್ಟಿದ್ದರೆ ಕನ್ನಡ ನಾಡು ಹುಟ್ಟಬೇಕು ಬಿಟ್ಟಿದ್ದರೆ ಕನ್ನಡ ಬಣ್ಣ ಬಿಟ್ಟಬೇಕು ಹಲೋ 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 ಕಾಶಿಲಿ ಸ್ನಾನ ಮಾಡು ಕಾಶ್ಮೀರ ಸುತ್ತಿ ನೋಡು ಜೋಗದ ಗುಂಡೆ ಬಡಿಯ ನಾನೆಂದು ಕೊಂಗೆ ಹಾಡು ಅಜಂತ ಎಲ್ಲರನ್ನ ಬಾಳಲ್ಲಿ ಒಮ್ಮೆ ನೋಡು ಬಾದಾಮಿ ಐಹೊಳೆಯ ಚಂದನ ತುಕ್ಕ ಮಾಡು ಕಲಿಯೋಕೆ ಕೋಟಿ ಭಾಷೆ ಆಗೋಕೆ ಬಂದೆ ಭಾಷೆ ಕನ್ನಡ ಕನ್ನಡ ಕಸ್ತೂರಿ ಕನ್ನಡ ಹುಟ್ಟಿದ್ದರೆ ಕನ್ನಡ ನಾಡು ಹುಟ್ಟಬೇಕು ಬಿಟ್ಟಿದ್ದರೆ ಕನ್ನಡ ಬಣ್ಣ ಬಿಟ್ಟಬೇಕು ಮತ್ತು ಕಿತ್ತು ಚಟ್ಟಕ ಬಂಡಿ ಇದು ವಿಧಿಯೋಡಿಸುವ ಬಂಡಿ ಜಗತ್ತು ಕಿತ್ತು ಚಟ್ಟಕ ಬಂಡಿ ವಿಧಿಯಾನ ದಾಡಿಸುವ ಬಂಡಿ ಧ್ಯಾನಕ್ಕೆ ಭೂಮಿ ಇದು ಪ್ರೇಮಕ್ಕೆ ಸ್ವರ್ಗ ಇದು ಸ್ನೇಹಕ್ಕೆ ಶಾಲೆ ಇದು ಜ್ಞಾನಾಂತರಂಗವಿದು ಕಾವ್ಯಕ್ಕೆ ಕಲ್ಪ ಇದು ಶಿಲ್ಪಕ್ಕೆ ತೆಲ್ಪ ಇದು ನಾಟ್ಯಕ್ಕೆ ನಾರಿ ಇದು ನಾನಾಂತರಂಗವಿದು ಕುವೆಂಪು ಬೇಂದ್ರೆ ಇದ್ದ ಕಾರಂತ ಮಾಸಿ ಇದ್ದ ನವಿ ಕನ್ನಡ ಗದಿನ ಕನ್ನಡ ಹುಟ್ಟಿದರೆ ಕನ್ನಡ ನಾಡು ಹುಟ್ಟಬೇಕು ಬಿಟ್ಟಿದ್ದರೆ ಕನ್ನಡ ಬಣ್ಣ ಬಿಟ್ಟಬೇಕು ಬದು ಕಿತ್ತು ಚಟ್ಟಕ ಬಂಡಿ ಇದು ವಿಧಿಯೋಡಿಸುವ ಬಂಡಿ ಬದು ಕಿತ್ತು ಚಟ್ಟಕ ಬಂಡಿ ವಿಧಿಯಾನ ದಾಡಿಸುವ ಬಂಡಿ ಹೃದಯ ಸಮುದ್ರ ಕಲಕಿ ಹೊತ್ತಿದ ದ್ವೇಷದ ಬೆಂಕಿ ರೋಷಾಗ್ನಿ ಜ್ವಾಲೆ ಉರಿದುರಿದು
ಸಮುದ್ರ ಕಲಕಿ ಒತ್ತಿದ ದ್ವೇಷದ ಬೆಂಕಿ ರೋಷಾಗ್ನಿ ಜ್ವಾಲೆ ಉರಿದುರಿದು ದುಷ್ಟ ಸಂಹಾರಕ್ಕೆ ಸತ್ಯ ಝೇಂಕಾರಕ್ಕೆ ಪ್ರಾಣ ಒತ್ತೆ ಇಟ್ಟು ಹೋರಾಡುವೆ ದಿಟ್ಟ ಹೆಜ್ಜೆ ಇಟ್ಟು ಯಜ್ಞ ದೀಕ್ಷೆ ತೊಟ್ಟು ನಡೆಸುವೆ ಅಶ್ವಮೇಧ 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 ಶೃಂಗವೇ ನಿನ್ನ ಅಂಗವೋ ಓ ಓ ದಿಕ್ಪಾಲಕರೇ ನಿನ್ನ ಕಾಲ್ಗಳು ಮಿಂಚು ಸಿಡಿಲು ನಿನ್ನ ವೇಗವು ಜೀವ ಜೀವದಲ್ಲಿ ಬೆರೆತು ಹೋದ ಭಾವ ಭಾವದಲ್ಲಿ ಕರಗಿ ಹೋದ ಜೀವಾಶ್ವವೇ ದೂರದೆಯ ಪ್ರಾಣಾಶ್ವವೇ ಮರೆಯಾದೆಯ ದಿಟ್ಟ ಹೆಜ್ಜೆ ಇಟ್ಟು ಯಜ್ಞ ದೀಕ್ಷೆ ತೊಟ್ಟು ನಡೆಸುವೆ ಅಶ್ವಮೇಧ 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 ಧೀಂತನನ ತಗಿಡ ತಿರನಂ ತನಗಂ ತನಗಂ ತನಗದ ತಗಿಡಂ ಧೀಂ ಧೀಂ ತರ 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 ವಿಷವ್ಯೂಹವ ಕುಟ್ಟಿ ಕೆಡುವಲು ವೀರ ಪೌರುಷ ಎತ್ತಿ ಹಿಡಿದು ತಗಿಡ ಧಿಂದಿರನ ತಗಿಡ ಧಿಂದಿರನ ತಗಿಡ ಧಿಂದಿರನ ಧಿರನ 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 ಧೀಂತನ ತಗಿಡ ಧಿಂ ತಗಿಡ ಧಿಂ ಧೀಂತನ ಛದ್ಮವೇಷವ ಹೊರಗೆಳೆಯಲು ಛಾತ್ರ ತೇಜದ ಕತ್ತಿ ಹಿಡಿದು ಕೂಳ ರಾಕ್ಷಸರ ಕೊಚ್ಚಿ ಬೆಳೆವೆ ನೀತಿ ನೇಮಗಳ ಬಿತ್ತಿ ಬೆಳೆವೆ ಆಕಾಶವೇ ಮೇಲ್ಬೀಳಲಿ ಭೂತಾಯಿಯೇ ಬಾಯ್ಬಿರಿಯಲಿ ದಿಟ್ಟ ಹೆಜ್ಜೆ ಇಟ್ಟು ಯಜ್ಞ ದೀಕ್ಷೆ ತೊಟ್ಟು ನಡೆಸುವೆ ಅಶ್ವಮೇಧ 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 ಹೃದಯ ಸಮುದ್ರ ಕಲಕಿ ಒತ್ತಿದ ದ್ವೇಷದ ಬೆಂಕಿ ರೋಷಾಗ್ನಿ ಜ್ವಾಲೆ ಉರಿದುರಿದು ದುಷ್ಟ ಸಂಹಾರಕ್ಕೆ ಸತ್ಯ ಛೇಂಕಾರಕ್ಕೆ ಪ್ರಾಣ ಒತ್ತೆ ಇಟ್ಟು ಹೋರಾಡುವೆ ದಿಟ್ಟ ಹೆಜ್ಜೆ ಇಟ್ಟು ಯಜ್ಞ ದೀಕ್ಷೆ ತೊಟ್ಟು ನಡೆಸುವೆ ಅಶ್ವಮೇಧ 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 ಆ
ದಯವಿಟ್ಟು ಕ್ಷಮೆ ಇಲ್ರಿ. ಚಂದಿರನಿಲ್ಲದ ಆ ಬಾನಿ, ಚಂದಿರನಿಲ್ಲದ ಆ ಬಾನಿನಲ್ಲಿ ಬೆಳದಿಂಗಳ ಹುಡುಕುವ ಒಬ್ಬ ಕುರುಡನು ನಾನಿಲ್ಲಿ ಕಂಡಿದ್ದು. ಚಂದಿರನಿಲ್ಲದ ಆ ಬಾನಿನಲ್ಲಿ ಬೆಳದಿಂಗಳ ಹುಡುಕುವ ಒಬ್ಬ ಕುರುಡನು ನಾನಿಲ್ಲಿ ಕಂಡಿದ್ದು ಸುಳ್ಳು, ಕಾಣದ್ದು ಸುಳ್ಳು, ನಿಜ ಹೇಳಲು ಬಾಯಿಲ್ಲ ನನಗಿಲ್ಲಿ. ದಿಕ್ಕಿಲ್ಲ ದೆಸೆಯಿಲ್ಲ, ಅಳುವ ಕಣ್ಣಿಗಳೆಪ್ಪೆಗಳಿಲ್ಲ. ಚಂದಿರನಿಲ್ಲದ ಆ ಬಾನಿನಲ್ಲಿ ಬೆಳದಿಂಗಳ ಹುಡುಕುವ ಒಬ್ಬ ಕುರುಡನು ನಾನಿಲ್ಲಿ. ರಾತ್ರಿಗಳೆಲ್ಲ ಸುಖದ ಕನಸುಗಳಾಗಿ, ಮತ್ತೆ ಹಗಲುಗಳೆಲ್ಲ ದುಃಖದ ನೆನಪುಗಳಾಗಿ, ಪಾಪದ ಎತ್ತಿನ ಬಂಡಿಯ ಚಕ್ಕಡಿಯಾಗಿ, ಈ ಕಾಲವೆಂಬ ಕೈಯಲ್ಲಿ ತಕ್ಕಡಿಯಾಗಿ ಬಾಳೋದೇ ಇಲ್ಲಿ ದಿನ ದಿನಕ್ಕೂ ತೆರಳಾಗಿ ಕಾಣುತ್ತಮ್ಮ. ಮನುಷ್ಯನಾಶಗಳೇ ವ್ಯಥೆಗಳಾಗಿ ಉಳಿಯುತ್ತಮ್ಮ. ವಿಧಿಯಾಟ ಹುಡುಗಾಟ ಎತ್ತುವ ಗೆದೆಯಲ್ಲಿ ಬೆಂಕಿಯ ಊಟ. ಚಂದಿರನಿಲ್ಲದ ಆ ಬಾನಿನಲ್ಲಿ ಬೆಳದಿಂಗಳ ಹುಡುಕುವ ಒಬ್ಬ ಕುರುಡನು ನಾನಿಲ್ಲಿ. ಮತ್ತೊಂದ್ಸಲ ಚಪ್ಪಾಳೆ ಸಾಕಿ ಪ್ರೋತ್ಸಾಹ ಕೊಡಬೇಕಾಗಿ ವಿನಂತಿ. ಅರ್ಥವಿರದಿರುವ ಲೋಕ ನಮ್ಮದು, ಇಲ್ಲಿ ಸ್ವಾರ್ಥ ಬಂದೇ ಬಡವನಾಳುವಂಥದು. ಎಲ್ಲ ಇಲ್ಲಿ ಒಳ್ಳೆಯದು, ಎಲ್ಲ ಕೆಟ್ಟದ್ದು, ಬಂದ ಹಾಗೆ ಪಡೆಯೋದೆ ಆ ದೇವರು ಕೊಟ್ಟಿದ್ದು. ನಂಬಿಕೆಯೇ ಇಲ್ಲಿ ದಿನ ದಿನಕ್ಕೂ ವ್ಯಥೆಗಳಾಗಿ ಕಾಣುತ್ತಮ್ಮ. ಮನುಷ್ಯನಾಶಗಳೇ ವ್ಯಥೆಗಳಾಗಿ ಉಳಿಯುತ್ತಮ್ಮ. ವಿಧಿಯಾಟ ಹುಡುಗಾಟ ಎತ್ತವ ನಿಧಿಯಲ್ಲಿ ಬೆಂಕಿಯ ಊಟ. ಚಂದಿರನಿಲ್ಲದ ಆ ಬಾನಿನಲ್ಲಿ ಬೆಳದಿಂಗಳ ಹುಡುಕುವ ಒಬ್ಬ ಕುರುಡನು ನಾನಿಲ್ಲಿ. ಚಂದಿರನಿಲ್ಲದ ಆ ಬಾನಿನಲ್ಲಿ ಬೆಳದಿಂಗಳ ಹುಡುಕುವ ಒಬ್ಬ ಕುರುಡನು ನಾನಿಲ್ಲಿ ಕಂಡಿದ್ದು ಸುಳ್ಳು ಕಾಣದ್ದು ಸುಳ್ಳು ನಿಜ
ಚಂದಿರನಿಲ್ಲದ ಆ ಬಾನಿನಲ್ಲಿ ಜಡ ತಿಂಗಳ ಹುಡುಕುವ ಒಬ್ಬ ಕುರುಡನು ನಾನಿಲ್ಲಿ. ಧನ್ಯವಾದ. ಬಸವರಾಜ್ ಸರ್ ಅವರಿಗೆ ಒಂದು ಸಲ ಜೋರಾಗಿ ಚಪ್ಪಾಳೆ ತಟ್ಟಿ ಅವರನ್ನು ಹುರಿದುಂಬಿಸಬೇಕು. ಥ್ಯಾಂಕ್ ಯು ವೆರಿ ಮಚ್. ಶನಿವಾರ ಗೀತಾಂಜಲಿ ಹಾಲು ಗೆಣೆಗೆ ವಾರಿಗನಿಗೆ ನಮ್ಮೂರನಿಗೆ ಪುಷ್ಪಾಂಜಲಿ ತೊಂಡೆ ಹಣ್ಣಿಗೆ ಬಾಳೆದಿಂಡಿಗೆ ದಾಳಿಂಬೆ ಹಣ್ಣಿಗೆ ಓ ಕನಕಾಂಬರಿ ನೀನು ಬಾರದೆ ಹೂವಿಲ್ಲ ಓ ಶ್ವೇತಾಂಬರಿ ನೀನು ಬಾರದೆ ಉತ್ಸವ ಸಾಗಲ್ಲ. ಗೀತಾಂಜಲಿ ಹಾಲು ಗೆನ್ನಿಗೆ ವಾರೆಗಣ್ಣಿಗೆ ನಮ್ಮೂರ ಹೆಣ್ಣಿಗೆ. ಹಲೋ, ಸ್ವಲ್ಪ ಯಾಕೋ ಮೈಯ ಮೇಲೆ ಜಾರಿ ಹೋಗಲು ಗಾಜಾಗಲೇನ ನಿನ್ನಂದ ಚಂದ ತೋರಲು ಮಂಜಾಗಲೇನ ನಿನ್ನ ಕೋಪ ತಪ್ಪು ಮಾಡಲು ತೇರಾಗಲೇನ ನಿನ್ನ ಹೊತ್ತುಕೊಂಡು ಹೋಗಲು ಕೇಳದೆ ದೇವಿ ವರವು ಕೊಡಲು ಹೊಗಳದೆ ನಾರಿ ಮನಸ್ಸು ಕೊಡಲು ಓ ಕನಕಾಂಬರಿ ನೀನು ಬಾರದೆ ಪೂಜೆಗೆ ಹೂವಿಲ್ಲ ಓ ಶ್ವೇತಾಂಬರಿ ನೀನು ಬಾರದೆ ಉತ್ಸವ ಸಾಗಲ್ಲ. ಗೀತಾಂಜಲಿ ಹಾಲು ಗಂಟೆಗೆ ವಾರೆಗಣ್ಣಿಗೆ ನಮ್ಮೂರನಿಗೆ. ಕೈಲಾಸ ಕೈಯಲ್ಲಿ ನೀನು ನನ್ನ ಸಂಗ ಇದ್ದರೆ ಆಕಾಶ ಜೇಬಲಿ ನಿನ್ನ ಗುಡಿಗೆ ಇದ್ದರೆ ಮಿಂಚು ಮಳೆ ನಿನ್ನ ಮಾತು ಕೇಳುತ್ತಿದ್ದರೆ ನೀರೆ ಸಾಗರ ನಿನ್ನ ಭಾವನಿಗೆ ಇದ್ದರೆ